ಎದ್ದೇಳು ಅಮ್ಮ ಏಳು ಎಲ್ಲಮ್ಮ, ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ, ಹೇಳು ಎಲ್ಲಮ್ಮ. ಏಳು ಏಳು ಎಲ್ಲಮ್ಮ ಏಳು, ಎದ್ದೇಳು ಅಮ್ಮ ಏಳು ಎಲ್ಲಮ್ಮ, ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ, ಹೇಳು ಎಲ್ಲಮ್ಮ. ಹೇಳುವರೆಗೆ ನಿನ್ನ ಬೆನ್ನೆ ಬಿಡದೆ ತಾಳಬಾರದ ಕಷ್ಟ ಕೊಡುವೆ ಹೇಳು ಹೇಳು, ಏಳು ಏಳು ಎಲ್ಲಮ್ಮ ಏಳು, ಎದ್ದೇಳು ಅಮ್ಮ ಏಳು ಎಲ್ಲಮ್ಮ, ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ, ಹೇಳು ಎಲ್ಲಮ್ಮ. ಎಲ್ಲಮ್ಮ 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 ಮಾಹೊರ ಎಲ್ಲಮ್ಮ, ಏಡುಕೊಳ್ಳದ ತಾಯಿ ನೀನಮ್ಮ, ಎಲ್ಲಮ್ಮ ಸೌದತ್ತಿ ಎಲ್ಲಮ್ಮ, ಎಲ್ಲ ಲೋಕಗಳ ತಾಯಿ ನೀನಮ್ಮ, ಎಲ್ಲಮ್ಮ ಮಾಹೊರ ಎಲ್ಲಮ್ಮ, ಏಳುಕೊಳ್ಳದ ತಾಯಿ ನೀನಮ್ಮ, ಎಲ್ಲಮ್ಮ ಸೌದತ್ತಿ ಎಲ್ಲಮ್ಮ, ಎಲ್ಲ ಲೋಕಗಳ ತಾಯಿ ನೀನಮ್ಮ, ಎಲ್ಲಮ್ಮ ಮಹತಾಯಿ ಎಲ್ಲಮ್ಮ. ಕರಿಣಗಣ್ಣನಿಗೆ ಆಭರಣ ಮಾಡಿದವಳಮ್ಮ, ಹಾವುಗಾಲಿರುವ ಹುತ್ತಿನಲ್ಲಿ ಮನೆ ಮಾಡಿ ಇರುವವಳಮ್ಮ, ಭಗ ಭಗ ಉರಿವ ಸೂರ್ಯನಿವೆ ಹಣೆ ಮೇಲೆ ಧರಿಸಿದವಳಮ್ಮ, ವಿರಾಟ ರೂಪದವಳಮ್ಮ, ಬ್ರಹ್ಮಾಂಡದ ಬಳತಿ ನೀನಮ್ಮ. ಎಲ್ಲಮ್ಮ ಲೀಲೆ ಕೇಳಮ್ಮ ತಾಯಿ ಎಲ್ಲಮ್ಮ ಮಹಿಮೆ ನೋಡಮ್ಮ, ಎಲ್ಲಮ್ಮ ಲೀಲೆ ಕೇಳಮ್ಮ ತಾಯಿ ಎಲ್ಲಮ್ಮ ಮಹಿಮೆ ನೋಡಮ್ಮ. ಆದಿಶಕ್ತಿ ತಾಯಿ ಎಲ್ಲಮ್ಮ ಅಖಿಲಾಂಡ ಕೋಟಿ ಕಾಳುವ ಎಲ್ಲಮ್ಮ, ಆದಿಶಕ್ತಿ ತಾಯಿ ಎಲ್ಲಮ್ಮ ಅಖಿಲಾಂಡ ಕೋಟಿಗಾಳುವ ಎಲ್ಲಮ್ಮ. ಜಗದೇಕ ಸುಂದರಿ ಎಲ್ಲಮ್ಮ ಜಗನ್ಮಾತ ನೋಡಮ್ಮ ಎಲ್ಲಮ್ಮ, ಜಗದೇಕ ಸುಂದರಿ ಎಲ್ಲಮ್ಮ ಜಗನ್ಮಾತ ನೋಡಮ್ಮ ಎಲ್ಲಮ್ಮ. ಆ ಪೂರ್ವ ಕಾಲದಲ್ಲಿ ಭೂಲೋಕದಲ್ಲಿ ಪಾಪದ ಭಾರ ಹೆಚ್ಚಾಗಿ ಪ್ರಜೆಗಳು ಅನ್ನಕ್ಕಾಗಿ ಒಬ್ಬರಿಗೊಬ್ಬರು ಹೊಡೆದಾಡುವಾಗ ಆ ಮೂಲ ಪೀಠಿಕೆ ಮಹಾತಾಯಿ ಧರ ಮೇಲೆ ಧರ್ಮ ರಕ್ಷಿಸಲು ಭೂಲೋಕದಲ್ಲಿ ತನ್ನ ಶಕ್ತಿಯಿಂದ ಹುತ್ತೊಂದು ನಿರ್ಮಿಸಿ ಆ ಹುತ್ತಿನಿಂದ ಹತ್ತಿ ಗಿಡವನ್ನು ಸೃಷ್ಟಿಸಿ ಆ ಹತ್ತಿ ಗಿಡದ ಹೂವಿನಲ್ಲಿ ಕೋಟಿ ಕಾಂತಿ ತೇರಿದವಳಾಗಿ ಅವತರಿಸಲು ಆ ಪುಣ್ಯಶಕ್ತಿ ಪರಾಶಕ್ತಿ. ಓಯಮ್ಮ ನೋಡು ತಾಯಮ್ಮ ನೋಡು ಗಗನದಿಂದ ಪುಷ್ಪ ವೃಷ್ಟಿಯಾಗಲು, ಓಯಮ್ಮ ನೋಡು ತಾಯಮ್ಮ ನೋಡು, ಓಯಮ್ಮ ನೋಡು ತಾಯಮ್ಮ ನೋಡು, ಹಕ್ಕಿ ಪಕ್ಷಿಗಳು ಹರ್ಷದಿಂದ ಹಾರಲು, ಓಯಮ್ಮ ಕೇಳು ತಾಯಮ್ಮ ಕೇಳು, ಓಯಮ್ಮ ಕೇಳು ತಾಯಮ್ಮ ಕೇಳು, ಗಲಗಲ ಎಂದು ಜಲಧಾರೆ ಹರಿಯಲು, ಓಯಮ್ಮ ಕೇಳು ತಾಯಮ್ಮ ಕೇಳು, ಓಯಮ್ಮ ಕೇಳು ತಾಯಮ್ಮ ಕೇಳು. ಜೋರು ಜೋರಾಗಿ ಆ ಹುತ್ತಿನ ಮೇಲೆ ಶಿಶುರೂಪದ ತಾಯಿ ಹಾಲು ತೈರಲು, ಅಡಿವೆಲ್ಲ ಶಬ್ದ ಕೂಸಿನ ಕೂಗಿಗೆ ಪ್ರಾಣಿಗಳೆಲ್ಲ ದಿಕ್ಕಟ್ಟಿ ಓಡಲು, ನವಿಲು ಜಿಂಕೆ ಹುಳಿ ಚಿರುತೆ ಆನೆಗಾಲು ದಕ್ಕ ದಾರಿಯೇ ದಾಟುತ್ತಾ ಇರಲು, ಓಯಮ್ಮ ಕೇಳು ತಂಗೆಮ್ಮ ಕೇಳು, ಆಕಾಶದಿಂದ ಜಲವೃಷ್ಟಿಯಾಗಲು, ಓಯಮ್ಮ ಕೇಳು ತಂಗೆಮ್ಮ ಕೇಳು.
ಚೆಂದಾಗಿರುವಲು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಆ ಪೂರ್ಣ ಚಂದಿರನಂತೆ ನೋಡು ಚೆಂದಾಗಿರುವಲು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಸೂರ್ಯಕಾಂತಿ ಹೂವಿನಂತೆ ಮುದ್ದಾಗಿರುವಳು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಆ ಪೂರ್ಣ ಚಂದಿರನಂತೆ ನೋಡು ಚಂದಾಗಿರುವಳು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಆ ಸೂರ್ಯಕಾಂತಿ ಹೂವಿನಂತೆ ಮುದ್ದಾಗಿರುವಲು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಆ ಕೂಸಿನ ಧ್ವನಿ ಕಲಿ ಪರಮೇಶ್ವರನು ಕೈಲಾಸದಿಂದ ಧರೆಗೆ ಬಂದನು ಹುತ್ತಿನ ಮೇಲಿರುವ ಕೂಸಿಗೆ ಕಂಡನು ಎತ್ಕೊಂಡು ಮುದ್ದಾಡಿ ಮೈ ಮರೆತಾನು ಎತ್ಕೊಂಡು ಮುದ್ದಾಡಿ ಮೈ ಮರೆತಾನು ಕೂಸಿನ ಧ್ವನಿ ಕಲಿ ಪರಮೇಶ್ವರನು ಕೈಲಾಸದಿಂದ ಧರೆಗೆ ಬಂದನು ಹುತ್ತಿನ ಮೇಲಿರುವ ಕೂಸಿಗೆ ಕಂಡನು ಎತ್ಕೊಂಡು ಮುದ್ದಾಡಿ ಮೈ ಮರೆತಾನು ಎತ್ಕೊಂಡು ಮುದ್ದಾಡಿ ಮೈ ಮರೆತಾನು ಆಟ ಆಡಿಸುತ್ತ ಮುದ್ದು ಬಾಳಿಕೆಗೆ ವೈದ ನೋಡಮ್ಮ ಪಾರ್ವತಿ ಶಂಕರನು ಮುಕ್ಕಣ್ಣ ಮಹದೇವನು ಆಡುತ್ತಾ ಇರುವ ಕುಸಿಗೆ ಪಾರ್ವತಿಗೆ ಕೊಟ್ಟಾನು ಗಂಗಾಧರನು ಜಗದೊಡೆಯ ಶಂಕರನು ಸೂರ್ಯಕಾಂತಿ ಹೂವಿನಂತೆ ಮುದ್ದಾಗಿರುವಳು ಆ ಮುದ್ದು ಬಾಲಿಕೆ ಆ ಸುಂದರ ಬಾಲಿಕೆ ಆ ಅತಿ ಸುಂದರ ಮುದ್ದಾದ ಬಾಲಿಕೆಗೆ ರೇಣುಗೆ ಎಂದು ಹೆಸರಿಟ್ಟು ಆನಂದದಿಂದ ಬೆಳೆಸುತ್ತಿರುವಳು ತಾಯಿ ಪಾರ್ವತಮ್ಮ ಆ ಕೈಲಾಸಗಿರಿ ಮೇಲೆ ರೇಣುಕೆ ಇಣಿದಿಣಿದು ಬೆಳೆದು ದೊಡ್ಡವಳಾಗಿ ಒಂದು ದಿನ ದೇವಿ ರೇಣುಕೆಯ ಮದುವೆ ಮಾಡುವುದಕ್ಕಾಗಿ ವರ ಹುಡುಕುತ್ತಿರುವಾಗ ಆ ಜಟಾಜೂಟ ಪರಮೇಶ್ವರನು ಸಕಲ ಲೋಕಗಳಿಗೆ ಈ ವಿಷಯ ತಿಳಿಸಿದನು ಓ ಯಮ್ಮ ಕೇಳು ಆ ಎಲ್ಲಮ್ಮ ಲೀಲೆಗಳನ್ನು ಕೇಳಿರಮ್ಮ ಚಿತ್ರ ವಿಚಿತ್ರ ಮಹಿಮೆಗಳು ನೋಡಿರಮ್ಮ ಆ ಎಲ್ಲಮ್ಮ ಲೀಲೆಗಳನ್ನು ಕೇಳಿರಮ್ಮ ಆ ಎಲ್ಲಮ್ಮ ಲೀಲೆಗಳನ್ನು ಕೇಳಿರಮ್ಮ ಚಿತ್ರ ವಿಚಿತ್ರ ಮಹಿಮೆಗಳು ನೋಡಿರಮ್ಮ ಆ ಎಲ್ಲಮ್ಮ ಲೀಲೆಗಳನ್ನು ಕೇಳಿರಮ್ಮ ಆ ರೇಣುಕೆ ಮಹಿಮೆಗಳನ್ನು ಕೇಳಿರಮ್ಮ ಆ ರಸಭರಿತ ಗಾದೆಯನ್ನು ನೋಡಿರಮ್ಮ ಆ ರೇಣುಕೆ ಮಹಿಮೆಗಳನ್ನು ಕೇಳಿರಮ್ಮ ಆ ರೇಣುಕೆ ಮಹಿಮೆಗಳನ್ನು ಕೇಳಿರಮ್ಮ ಆ ರಸಭರಿತ ಗಾದೆಯನ್ನು ನೋಡಿರಮ್ಮ ಆ ರೇಣುಕೆ ಮಹಿಮೆಗಳನ್ನು ಕೇಳಿರಮ್ಮ ದೇವರೆಲ್ಲರೂ ಸಾಗಿ ಬಂದಿಹರು ರಾಜ ಮಹಾರಾಜರೆಲ್ಲ ಬಂದಿಹರು ಜಮದಗ್ನಿ ಮುನಿ ಹಾಗೂ ಕಾರ್ತವೀರ್ಯಾರ್ಜುನ ಶಿವನ ಸನ್ನಿಧಿಗೆ ಸಾಗಿ ಬಂದಿಹರು ಎಲ್ಲಮ್ಮನ ಕಂಡು ಕಾರ್ತವೀರ್ಯಾರ್ಜುನ ಮೋಹಿತನಾಗಿ ಮೈ ಮರೆತು ನಕ್ಕನು ಓಯಮ್ಮ ಕೇಳು ತಂಗೆಮ್ಮ ಕೇಳು ಹೇಗಾದರೂ ಎಲ್ಲಮ್ಮನ ನಾನೇ ಪಡೆವೆ ಎಂದು ಓಯಮ್ಮ ಕೇಳು ತಂಗೆಮ್ಮ ಕೇಳು ಆ ಪರಶಿವನು ಇಟ್ಟಿರುವ ಸ್ವಯಂವರದಲ್ಲಿ ಜಮದಗ್ನಿ ಮುನಿರಾಜ ಯೋಗ್ಯವರ ಕಂಡನು ಆ ಅತಿ ಸುಂದರ ಎಲ್ಲಮ್ಮ ದೇವಿ ಕೊರದಲ್ಲಿ ವರಮಾಲೆ ಹಾಕಿ ಮದುವೆ ಆದನು ಆ ದಂಪತಿಗಳು ಆಶೀರ್ವಾದ ಪಡೆದು ಹೊರಡಲು ಸಿದ್ಧರಾದಾಗ ಆ ತುಂಟ ಬುದ್ಧಿ ಇರುವ ಕಾರ್ತವೀರ್ಯಾರ್ಜುನ ಕೈಲಾಸದೊಡೆಯನಿಗೆ ಏನಂತ ಹೇಳುತ್ತಿರುವನು ಕೇಳಿರಮ್ಮ ಓ ಯಮ್ಮ ಕೇಳು ಓ ಶಿವ ಶಂಕರ ಭಕ್ತವ ಶಂಕರ ನನ್ನ ಮಾತು ಕೇಳಯ್ಯ ಬವಲೇ ಶಂಕರ ನಿನ್ನ ಮಗಳು ಕೂಲಿ ಮಾಡುವಲು ಹೋಗಿ ನಿನ್ನಾಲಿಯೇ ಮೇಕೆ ಮೇಯಿಸುವವನಾಗಿ ಏನರಿತು ಮಗಲೀಗ ಇವನೀಗ ಕೊಟ್ಟೆ ವಿದ್ಯೆ ಇಲ್ಲವನೀಗ ಏತಕ್ಕ ಕೊಟ್ಟೆ ಓ ನನ್ನ ಶಂಕರ ಬವಲೇ ಶಂಕರ ಎಲ್ಲಮ್ಮನ ಬದುಕು ಹಾಲು ಮಾಡಿದೆ ಓ ಶಿವ ಶಂಕರ ಜಯ ಜಗದೀಶ್ವರ
ಉಪದೇಶವಾದ ಮೇಲೆ ಜಮದಗ್ನಿಗೆ ತನ್ನ ಮಗಳನ್ನು ಕೊಡುವೆ ಎಂದ ಶಂಕರನು. ಗುರು ಉಪದೇಶವಾದ ಮೇಲೆ ಜಮದಗ್ನಿಗೆ ತನ್ನ ಮಗಳನ್ನು ಕೊಡುವೆ ಎಂದ ಶಂಕರನು. ಅವಮಾನಿತನಾಗಿ ಜಮದಗ್ನಿ ಮುನಿರಾಜ ಕಣ್ಣೀರು ತಂದು ಈಗ ಕೈಲಾಸವನ್ನೇ ತೊರೆದು ಭೂಲೋಕಕ್ಕೆ ಬರುತ್ತಿಹನು. ಆಗ ತಾಯಿ ಪಾರ್ವತಿ ದೇವಿಯಿಂದ ಕೈ ಬಿಡಿಸಿ ಮಗಳು ಎಲ್ಲಮ್ಮ ಬಿಕ್ಕಿ ಬಿಕ್ಕಿ ಆಳುತ್ತಾ ಜಮದಗ್ನಿ ಹಿಂದೆ ಹಿಂಬಾಲಿಸಲು ಓ ಎಮ್ಮ ಕೇಳು, ನಿನ್ನಿಂದ ನನ್ನ ಬದುಕು ಓ ಮುನಿರಾಜ, ನೀನಿಲ್ಲದೆ ನಾನು ಇರಲಾರೆವು ನಾಥ. ಮದುವೆ ಆಯಿತು ಆದರೆ ಮುನಿರಾಜ, ಸೋಬಾನವೂ ಆಗಲಿಲ್ಲ ಮುನಿರಾಜ. ಪಾಪಕಾರಿಯ ಕಾರ್ತವೀರ್ಯನು ಬಂದು ಪನತೊಟ್ಟಿ ನಮ್ಮನ್ನು ಅವಮಾನಿಸಿದ. ಅಯ್ಯವೋ ನಾಥ, ಅಯ್ಯಯ್ಯವೋ ನಾಥ, ಇಂದು ನಮಗೆಂತ ದುಃಖ ಬಂತಯ್ಯ. ಅಯ್ಯವೋ ನಾಥ, ಅಯ್ಯಯ್ಯವೋ ನಾಥ. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಎಲ್ಲಮ್ಮ ತಾಯಿಯ ಶೋಕವು ನೋಡು. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಕಣ್ಣೀರ ಹನಿಗಳು ಹರಿದೆ ಹೋಗಲು. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಕೈಲಾಸ ಬಿಟ್ಟು ಹೊರಟಾರ ನೋಡು. ಓಯಮ್ಮ ಕೇಳು ತಂಗೆಮ್ಮ ಕೇಳು. ಅಯ್ಯೋ ರೇಣುಕೆ ಎಲ್ಲಮ್ಮ ಶೋಭಾನಾಗುವ ಮುಂಚೆ ತಂದೆ ತಾಯಿಯರಿಗೆ ಬಿಟ್ಟು ಕೈಲಾಸ ತೊರೆದು ಪತಿದೇವರಿಂದಲೇ ತನ್ನ ಬದುಕೆಂದು ತಿಳಿದು ದಟ್ಟಡವಿ ಮಾರ್ಗದಿಂದ ಭೂಲೋಕವನ್ನು ಸೇರಿ ಪಡಬಾರದ ಕಷ್ಟ ಪಡುತ್ತಿಹಾಳಮ್ಮೋ. ಆ ಸೌದತ್ತಿ ಎಲ್ಲಮ್ಮ ಕೈಲಾಸಗಿರಿ ಮೇಲೆ ಬೆಳೆದು ಎಲ್ಲಮ್ಮ ದಟ್ಟಡವಿಯಲ್ಲಿ ಕಷ್ಟಪಡುತ್ತಿಹಲು. ಕಲವಾಲುಗೊಂಡು ಕಣ್ಣೀರು ತರುತ್ತಾ ಕಲ್ಲು ಮುಳ್ಳಿನ ದಾರಿ ನಡೆಯುತ್ತ ಇರಲು. ನಡೆದು ನಡೆದು ಸೋತು ಎಲ್ಲಮ್ಮ ಮುನಿರಾಜ ಆಲಮರ ಕೆಳಗೆ ಕುಂತಿಹರಮ್ಮೋ. ಬೋಯಮ್ಮ ನೋಡು ತಂಗೆಮ್ಮ ನೋಡು, ಎಲ್ಲಮ್ಮ ತಾಯಿಯ ಕಷ್ಟವು ನೋಡು. ಬೋಯಮ್ಮ ನೋಡು ತಂಗೆಮ್ಮ ನೋಡು. ಎಂತೆಂತ ಕಷ್ಟಗಳು ಎಲ್ಲಮ್ಮ ನೀನು ಹೇಗಂತ ಸಹಿಸುವೆ ಎಲ್ಲಮ್ಮ. ಎಂತೆಂತ ಕಷ್ಟಗಳು ಎಲ್ಲಮ್ಮ ನೀನು ಹೇಗಂತ ಸಹಿಸುವೆ ಎಲ್ಲಮ್ಮ. ಹುಟ್ಟಿನಲ್ಲಿ ಹುಟ್ಟಿದವಳೆ ಎಲ್ಲಮ್ಮ, ನಿನಗೆ ಹುಟ್ಟಿ ತುಂಬ ಕಷ್ಟಗಳೇ ಎಲ್ಲಮ್ಮ. ಹುಟ್ಟಿನಲ್ಲಿ ಹುಟ್ಟಿದವಳೆ ಎಲ್ಲಮ್ಮ, ನಿನಗೆ ಹುಟ್ಟಿ ತುಂಬ ಕಷ್ಟಗಳೇ ಎಲ್ಲಮ್ಮ. ಅಯ್ಯೋ ಆದಿಶಕ್ತಿಯಾದರು ಎಲ್ಲಮ್ಮ, ನಿನಗೆ ಶೋಕವೇ ತಪ್ಪಲಿಲ್ಲ ಎಲ್ಲಮ್ಮ. ಆದಿಶಕ್ತಿಯಾದರು ಎಲ್ಲಮ್ಮ, ನಿನಗೆ ಶೋಕವೇ ತಪ್ಪಲಿಲ್ಲ ಎಲ್ಲಮ್ಮ. ಆಳದ ಮರ ಕೆಳಗೆ ಜಮದಗ್ನಿ ಮುನಿರಾಜ ಎಲ್ಲಮ್ಮ ದೇವಿ ತೊಡ ಮೇಲೆ ನಿದ್ರೆ ಹೋದನು. ಆದಿಶಕ್ತಿ ಅಮ್ಮನವರು ಎಲ್ಲಮ್ಮ ಜಮದಗ್ನಿ ಮುನಿರಾಜನ ಹಣ ಮೇಲಿನ ಬೆವರು ಹಿಡಿದು ನೆಲದ ಮೇಲೆ ಸಿಂಪಡಿಸಿ ಪಟ್ಟಣವನ್ನೇ ನಿರ್ಮಿಸಲು ಮುನಿರಾಜ ನಿದ್ರೆಯಿಂದ ಎದ್ದಾಗ ಆ ಸುಂದರ ಪಟ್ಟಣವನ್ನು ನೋಡಿ ಆಶ್ಚರ್ಯಗೊಂಡನಮ್ಮ. ಓ ಎಮ್ಮ ಕೇಳು, ಓ ಸತಿ ಕೇಳು ಎಲ್ಲಮ್ಮ ಕೇಳು, ತಪದೀಕ್ಷೆಗಾಗಿ ಹೋಗುವೆ ನಾನು. ಓ ಸತಿ ಕೇಳು ಎಲ್ಲಮ್ಮ ಕೇಳು, ಗುರು ಉಪದೇಶ ಪಡೆದು ಬರುವೆ. ನನ್ನ ಸತಿ ಕೇಳು ಎಲ್ಲಮ್ಮ ಕೇಳು, ಶೋಭಾನಾದ ಮೇಲೆ ಪಟ್ಟಣದಿ ಸೇರೋಣ ಎಲ್ಲಮ್ಮ ಕೇಳು ನನ್ನ ಮಾತು ಕೇಳು. ಅಯ್ಯೋ ನನ್ನ ಮುನಿರಾಜ, ಅಯ್ಯೋ ನನ್ನ ಮುನಿರಾಜ, ನಾ ಏನು ಮಾಡಲಯ್ಯೋ. ಅಯ್ಯೋ ನನ್ನ ಮುನಿರಾಜ,
ದೀಕ್ಷೆಗೆ ನೀನು ಹೋದರೆ ನಾನೆಲ್ಲಿ ಹೋಗಲಯ್ಯೋ. ನಾನೆಲ್ಲಿ ಹೋಗಲಯ್ಯೋ. ನಿಮ್ಮ ಮಾತೇ ನನಗೆ ಮಂತ್ರ, ನಿಮ್ಮ ಪಾದವೇ ನನಗೆ ಪರಮ. ನನ್ನಿಂದ ಆಗಲಬೇಡ. ನಾನೆಲ್ಲಿ ಇರಬೇಕಯ್ಯೋ. ಅಯ್ಯೋ ನನ್ನ ಮುನಿರಾಜ, ಅಯ್ಯೋ ನನ್ನ ಮುನಿರಾಜ, ನೀನು ಕಾಲವಾದರೆ ಹೇಗಿರಲಯ್ಯೋ. ಕಣ್ಣೀರು ನೀ ಕೊಡಬೇಡಯ್ಯೋ. ಅಯ್ಯೋ ನನ್ನ ಎಲ್ಲಮ್ಮ ರೇಣುಕ ಎಲ್ಲಮ್ಮ, ನಿನ್ನ ನಾಲಿಗೆ ಮೇಲೆ ಮಚ್ಚೆ ಇರುವುದಮ್ಮ. ನೀನು ಏನು ಅಂದಾರು ಹಾಗೆ ಆಗುವುದಮ್ಮ. ನನ್ನ ಗ್ರಾಚಾರ ಸರಿಯಾಗಿಲ್ಲಮ್ಮ. ಈಗ ದಿನ ದಿನ ನಮಗೆ ಸಂಕಟ ಎಲ್ಲಮ್ಮ. ಬದುಕೆಲ್ಲ ಬಾಧೆ ರೇಣುಕ ಎಲ್ಲಮ್ಮ. ಓ ನನ್ನ ಎಲ್ಲಮ್ಮ ಮಾಸತಿ ಎಲ್ಲಮ್ಮ, ದಿನ ದಿನ ಕಷ್ಟ ಹೆಚ್ಚುತ್ತಾ ಹೋಗಲು. ಓ ನನ್ನ ಎಲ್ಲಮ್ಮ ರೇಣುಕ ಎಲ್ಲಮ್ಮ. ಅಯ್ಯಯ್ಯೋ ಮುನಿರಾಜ, ಅಯ್ಯೋ ಮುನಿರಾಜ, ನಮಗೆಂತ ಕಷ್ಟ ಬಂದೀತು ಮುನಿರಾಜ. ಅಯ್ಯಯ್ಯೋ ಮುನಿರಾಜ, ಅಯ್ಯೋ ಮುನಿರಾಜ. ಕಣ್ಣಿನ ಮುಂದೆ ಕಂಟಕ ಕಾಯಲು. ಅಯ್ಯಯ್ಯೋ ನಾಥ, ಅಯ್ಯೋ ನಾಥ, ನಿನ ಹೊರತು ನಾನು ಬದುಕಲಾರೇನು. ಅಯ್ಯಯ್ಯೋ ನಾಥ, ಓ ಪ್ರಾಣನಾಥ. ಎಲ್ಲಮ್ಮ ದೇವಿ ಕಷ್ಟ ನೋಡಿರಮ್ಮ, ಆ ರೇಣುಕಮ್ಮ ದೇವಿ ದುಃಖ ಕಾಣಿರಮ್ಮ. ಎಲ್ಲಮ್ಮ ದೇವಿ ಕಷ್ಟ ನೋಡಿರಮ್ಮ, ಆ ರೇಣುಕಮ್ಮ ದೇವಿ ದುಃಖ ಕಾಣಿರಮ್ಮ. ಶಿವನ ಮುದ್ದು ಮಗಳಾದರೂ ಶನಿವಾದೆ ಪಡುತ್ತಿರಲು, ಆದಿಶಕ್ತಿ ಆದರೂ ಸಹ ಎಂತ ಕಷ್ಟ ಸಹಿಸಿರಲು. ಎಲ್ಲಮ್ಮ ದೇವಿ ಕಷ್ಟ ನೋಡಿರಮ್ಮ, ಆ ರೇಣುಕಮ್ಮ ದೇವಿ ದುಃಖ ಕಾಣಿರಮ್ಮ. ಓ ಸತಿಯಲ್ಲಮ್ಮ, ನಾನು ತಪೋದೀಕ್ಷೆಗಾಗಿ ಹೋಗುತ್ತಿರುವೆ. ನಾನು ಇರುವ ಬಗೆ ತಿಳಿಯಬೇಕಾದರೆ ನೀನು ಮನೆ ಮುಂದೆ ಮಲ್ಲಿಗೆ ಹೂಗಿಡವನ್ನು ಹಚ್ಚು. ಆ ಮಲ್ಲಿಗೆ ಹೂಗಿಡ ಹಸಿರಾಗಿ ಕಂಡರೆ ನಾನು ಸುಖವಾಗಿರುವೆ ಎಂದು ತಿಳಿದುಕೋ. ಗಿಡ ಒಣಗಿದರೆ ನನ್ನ ಕಾಲವಾಯಿತೆಂದು ತಿಳಿದುಕೋ. ನಾನು ಸತ್ತರೂ ಸಹ ನನಗೆ ಬದುಕಿಸುವ ಮಾರ್ಗ ತೋರಿಸುವೆ. 7 ಮಣ್ಣಿನ ಮಡಿಕೆಯಲ್ಲಿ ಸತ್ಯಾನ್ನ ಮಾಡಿ ಪಿಂಡ ಅರ್ಪಿಸಿದರೆ ನಾನು ಮತ್ತೆ ಜೀವಂತವಾಗುವೆ. ನೀನು ಎಲ್ಲಿದ್ದರೂ ಸಹ ನನಗಾಗಿ ದಾರಿ ಕಾಯುತ್ತಿರಬೇಕಮ್ಮ. ಓ ನನ್ನ ಪ್ರಿಯ ಸಖಿ ಎಲ್ಲಮ್ಮ. ಅಯ್ಯಯ್ಯೋ ಮುನಿರಾಜ, ಅಯ್ಯೋ ನನ್ನ ರಾಜ, ನನ್ನಿಂದ ನಿನಗೆಂತ ಕಷ್ಟವೇ ಬರಲು. ಅಯ್ಯಯ್ಯೋ ಮುನಿರಾಜ, ಅಯ್ಯೋ ನನ್ನ ರಾಜ. ನೀನಿರದೆ ನಾ ಹೇಗೆ ಕಾಲ ಕಲೆಯಲಿ. ಅಯ್ಯಯ್ಯೋ ಮುನಿರಾಜ, ಅಯ್ಯೋ ಮುನಿರಾಜ, ನೀ ಎಲ್ಲೇ ಇದ್ದರೂ ಸುಖವಾಗಿ ಇರಬೇಕು. ಅಯ್ಯೋ ಪತಿದೇವ ನನ್ನ ಪ್ರಾಣನಾಥ. ಓಯಮ್ಮ ಕೇಳು ತಂಗಮ್ಮ ಕೇಳು, ಎಲ್ಲಮ್ಮ ದೇವಿಯ ಮಹಿಮೆ ಕೇಳು. ಓಯಮ್ಮ ಕೇಳು ತಂಗಮ್ಮ ಕೇಳು, ಓಯಮ್ಮ ಕೇಳು ತಂಗಮ್ಮ ಕೇಳು. ಅಮ್ಮನವರ ದುಃಖ ದುರಿದ ನೋಡಿರಿ. ಓಯಮ್ಮ ಕೇಳು ತಂಗಮ್ಮ ಕೇಳು, ಓಯಮ್ಮ ಕೇಳು ತಂಗಮ್ಮ ಕೇಳು. ಪ್ರಾಣಕ್ಕಿಂತ ಪ್ರಿಯ ಪತಿಯಿಂದಗಳಿದಳು. ಓಯಮ್ಮ ಕೇಳು ತಂಗಮ್ಮ ಕೇಳು, ಓಯಮ್ಮ ಕೇಳು ತಂಗಮ್ಮ ಕೇಳು.
ಜಮದಗ್ನಿ ಮುನಿರಾಜ ಘೋರ ತಪಸ್ಸು ಆಚರಿಸುತ್ತಿರಲು ಮಣ್ಣು ಕೆದರಿ ಆ ಮಹತಾಯಿ ಎಲ್ಲಮ್ಮ ಮಲ್ಲಿಗೆ ಹೂಗಿಡ ನಾಟಿಸಿದಳು. ಬಿಕ್ಕಿ ಬಿಕ್ಕಿ ಅಳುತ್ತ ಎಲ್ಲಮ್ಮ ತಾಯಿ ಅಷ್ಟದಾರಿದ್ರ್ಯ ಅನುಭವಿಸುತ್ತಿರಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮನ ಪಾಲಿಗೆ ಎಂತ ಈ ಕಷ್ಟ ಓಯಮ್ಮ ಕೇಳು ತಂಗೆಮ್ಮ ಕೇಳು. ಒಂದು ದಿನ ಬೇಡಗಾಗಿ ಹೋದ ಕಾರ್ತವೀರ ರಾಜ ಹುಳಿಚಿರತ್ತೆಗಳನ್ನು ಹುಡುಕುತ್ತಾ ಹೋಗುತ್ತಿರುವಾಗ ಆ ಚಕ್ರವರ್ತಿ ರಾಜ ಮುನಿರಾಜನ ಧ್ವನಿ ಕೇಳುತ್ತಾ ಬಂದು ಹತ್ತಿರದಿಂದ ನೋಡಿ ಕಟಕಟ ಎಂದು ಹಲ್ಲು ಕಡೆದು ಬಾಣವನ್ನು ತೆಗೆದು ಮುನಿರಾಜನಿಗೆ ಗುರಿಯಿಟ್ಟು ಹೊಡೆದ. ಆ ಬಾಣ ನೇರವಾಗಿ ಎದೆಗೆ ನಾಟಿ ಮುನಿರಾಜನ ರಕ್ತವೇ ಹಾರಿಸಿದಾಗ ಮುನಿರಾಜ ಹುತ್ತ ಮೇಲೆ ಹೊರಲಾಡಿದನು. ಓ ಎಮ್ಮ ಕೇಳು. ಅಯ್ಯೋ ಎಲ್ಲಮ್ಮ ಹಚ್ಚಿದ ಮಲ್ಲಿಗೆ ಹೂಗಿಡ ತಕ್ಷಣವೇ ಒಣಗಿ ಎಲೆಗಳು ಉದುರಲು ಎಲ್ಲಮ್ಮ ಯಾರು ದಿಕ್ಕೆ ಇರದು ಹೋದರು ಕಳವಳ ಪಡುತ್ತಾ ತಾಯಿ ಕಣ್ಣೀರು ತರಲು. ಸತ್ಯನ್ನ ಭೋಜನ ಹೇಗೆ ಮಾಡೋದೆಂದು ಅಡವಿ ದಾರಿಯಿಂದ ಕೈಲಾಸಕ್ಕೆ ಹೋಗಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ತಂದೆ ಶಿವನ ಮುಂದೆ ಕಳವಳ ಪಟ್ಟಳು ಓಯಮ್ಮ ಕೇಳು ತಂಗೆಮ್ಮ ಕೇಳು. ಅಯ್ಯಯ್ಯೋ ಮುನಿರಾಜ ದಟ್ಟಡವಿಯಲ್ಲೇ ದೇಹ ಬಿಟ್ಟೆಯ ಅಯ್ಯಯ್ಯೋ ಮುನಿರಾಜ ಸತ್ಯನ ಭೋಜನ ಹೇಗೆ ಮಾಡೋದು ಅಯ್ಯಯ್ಯೋ ನಾಥ ನನ್ನ ಪ್ರಾಣನಾಥ ನಿನಗೆಂಥ ಸಂಕಟ ಕಷ್ಟ ಬಂತಯ್ಯ ಅಯ್ಯಯ್ಯೋ ನಾಥ ನನ್ನ ಪ್ರಾಣನಾಥ. ನನ್ನ ತಂದೆವು ಶಿವಶಂಕರ ಪಾಹಿ ಪಾಹಿ ನನಗೆ ರಕ್ಷಿಸಪ್ಪ. ಓ ನನ್ನ ತಂದೆವು ನನ್ನ ತಾಯಿ ಸತ್ಯನ ಭೋಜನ ಹೇಗೆ ಮಾಡುವುದು ಓ ನನ್ನ ತಂದೆವು ಶಿವಶಂಕರ ನನಗನ್ನ ಬದುಕುವ ಮಾರ್ಗ ತೋರಯ್ಯ ಓ ನನ್ನ ತಂದೆವು ಶಿವಶಂಕರ. ಆ ಮಹೋರ ಎಲ್ಲಮ್ಮ ಬಿಕ್ಕಿ ಬಿಕ್ಕಿ ಆಳುತ್ತ ಕೇಳಿದರು ಶಿವ ಕಣ್ಣು ತೆರೆಯಾದೋದ. ಸತ್ಯಾನ್ನ ಭೋಜನ ಹೇಗೆ ತಯಾರಿಸುವುದನ್ನು ಹೇಳದೆ ಹೋದ. ಆ ಸೌದತ್ತಿ ಎಲ್ಲಮ್ಮ ಛೀ ಚಾಂಡಾಲೆ ತಂದೆ ಎಂದು ತಿಳಿಯದೆ ತಲೆ ಹಿಡಿದು ನನ್ನನ್ನೇ ಕೆಡವಿದೆಯೇ. ಈಗ ಇಂದಿನಿಂದ ಸಕಲ ಲೋಕಗಳಲ್ಲಿ ಹೆಣ್ಣು ಮಕ್ಕಳಿಗೆ ಇಂಥ ಶಕ್ತಿ ಇರದಂತೆ ತಿಂಗಳಿಗೊಮ್ಮೆ ಬಟ್ಟೆ ಬದಲಿಸಿ ಸೆರಗಾಗುವಂತಾಗಲಿ. ಇದೇ ಈ ಹೆಣ್ಣು ಜಾತಿಗೆ ನನ್ನ ಶಾಪ. ಕ್ಷಮಿಸು ತಂದೆ, ನನಗೆ ಕ್ಷಮಿಸು. ಓಯಮ್ಮ ಕೇಳು ತಂಗೆಮ್ಮ ಕೇಳು ಪಾರ್ವತಮ್ಮ ಮಗಳ ಆಲಿಸಿಕೊಂಡಳು. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮನ ಕಣ್ಣೀರು ಒರೆಸಿದಳು. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಸತ್ಯನ ಮಾಡುವ ಮರ್ಮ ಹೇಳಿದಳು. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು. ಕಳವಳ ಪಡುತ್ತಾ ಕಣ್ಣೀರು ಹರಿಸುತ್ತ ಕೈಲಾಸದಿಂದ ಅಡವಿಗೆ ಬಂದು ಮುನಿರಾಜ ನನ್ನ ಮುನಿರಾಜ ಮುನಿರಾಜ ಓ ಮುನಿರಾಜ ಇದು ಎಂತ ಕಷ್ಟ ಬರಲು ಓ ನಾಥ ಎಂದಾದರೂ ಸುಖ ಸಿಗುವುದು ಓ ನಾಥ ನನಗೆಂದಾದರೂ ಸುಖ ಸಿಗುವುದು ಓ ನಾಥ ನಿನಗೇಗೆ ಬದುಕಿಸಲಿ ನಾನಯ್ಯ ಈ ಸತ್ಯನ ಹೇಗೆ ಮಾಡೋದಯ್ಯ.
ಕೆರೆಗಳಿಂದ ತಾಯಿ ನೀರು ತಂದಿರಲು ಮೊಳಕೈಯಿಂದ ಕುಟ್ಟಿ ಅಡಿಗೆ ಮಾಡಲು ಓಯಮ್ಮ ಕೇಳು ತಂಗೆಮ್ಮ ಗಂಜಿಲಾಗದಂತೆ ಅನ್ನ ಮಾಡಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ಬೆಂಕಿಲ್ಲದೆ ಅನ್ನ ಮಾಡಲು ಎಲ್ಲಮ್ಮ ಸುಡ ಸುಡ ಸುಡುವ ಕಲ್ಲ ಮೇಲೆ ಮಲಗಿ 7 ಮಡಿಕೆಗಳನ್ನು ಎದೆ ಮೇಲಿಟ್ಟುಕೊಂಡು ಬಲಗಣ್ಣ ನೀರು ಧಾರಾಕಾರವಾಗಿ ಹರಿದು ಎಡಗಣ್ಣ ನೀರು ಕಾಲುವೆಯಾಗಿ ಹರಿಯ ಕೈಲಾಸವೇ ಬಿಟ್ಟು ದಟ್ಟಡವಿ ದಾರಿ ತುಳಿದೆ ಕಷ್ಟವೇ ಬಂದರಿ ಸಹಿಸಿ ಕೊಲ್ಲುವೆ ಅಂದುಕೊಂಡರೆ ಈ ದುಃಖವೇ ನನ್ನ ಪಾಲಿಗೆ ಅಯ್ಯ ಸತ್ಯಾನ ಭೋಜನದ ಕಾವು ಎದೆಯನ್ನೇ ಸುಡಿತಿರಲು ಮರೆಯಾದ ನಿನಗೆ ನಾ ಮತ್ತೆ ಪಡಿಬೇಕೆನಲು ಮುನಿರಾಜ ನಿನ ಹೊರತು ಬದುಕಲಾರೇನಾ ನನ್ನ ಬಿಟ್ಟು ಹೋಗಬೇಡ ಮುನಿರಾಜ ನನ್ನ ಮುನಿರಾಜ ಮುನಿರಾಜ ನನ್ನ ಪ್ರಾಣನಾಥ ಓನಾಥ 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 ನನ್ನ ಪ್ರಾಣನಾಥ ನೀನಿರದೆ ಬದುಕಲಾರೆ ಓನಾಥ ನಿನ ಬಿಟ್ಟು ನಾ ಇರಲಾರೆ ಪ್ರಾಣನಾಥ ಗಂಡನಿಗೆ ಬದುಕಿಸಲು ಕಳವಳ ಪಡುತ್ತಾ ಅಷ್ಟ ಕಷ್ಟಗಳನ್ನು ಸಹಿಸುತ್ತಾ ಸತ್ಯಾನ್ನವನ್ನು ತಯಾರಿಸಿದಳಮ್ಮೋ ಆ ಮಹಾತಾಯಿ ಮಾಹೋರ ಎಲ್ಲಮ್ಮ ಏಳಂತರ ಸತ್ಯನ ಹೊತ್ತು ದಟ್ಟಡವಿ ದಾರಿಯ ಹಿಡಿದಳು ಎಂತ ದುಃಖ ತಾಯಿಗೆ ನೋಡು ಜಾಗ್ರತಾದಿಂದ ಹೆಜ್ಜೆಗಾಲಿಡುತ್ತಾ ಕಲ್ಲು ಮುಳ್ಳಿನ ಮೇಲೆ ನಡೆಯುತ್ತಾ ಪಡಬಾರದ ಕಷ್ಟವೇ ಪಡುತ್ತಾ ಎಲ್ಲಮ್ಮ ಸಾಗಿ ಬರುತ್ತಿರಲು ಓ ಮುತ್ತಿನ ತಾಯಿ ಓ ಮೈಮೆಯ ತಾಯಿ ಓ ಮುತ್ತಿನ ತಾಯಿ ಕಲ್ಪವಲ್ಲಿಯ ತಾಯಿ ಓ ಮುತ್ತಿನ ತಾಯಿ ಓ ಮೈಮೆಯ ತಾಯಿ ಓ ಮುತ್ತಿನ ತಾಯಿ ಕಲ್ಪವಲ್ಲಿಯ ತಾಯಿ ಓ ಎಲ್ಲಮ್ಮ ತಾಯಿ ಎಲ್ಲಮ್ಮ ತಾಯಿ ಓ ಎಲ್ಲಮ್ಮ ತಾಯಿ ಎಲ್ಲಮ್ಮ ತಾಯಿ ಎರಳೇಲು ಮಾಡಿಕೆ ಎತ್ತಿಕೊಂಡೆ ಅಮ್ಮ ಓ ಮಹೋರ ಎಲ್ಲಮ್ಮ ದಟ್ಟಡವಿ ದಾರಿಯಿಂದ ನಡೆದು ಬಂದೆ ಅಮ್ಮ ಓ ಸೌದತ್ತಿ ಎಲ್ಲಮ್ಮ ಅಯ್ಯೋ ಹಾನಿ ಹಾನಿ ಕಣ್ಣೀರಿನ ಕಾಲುವೆ ಹರಿಸಿದಮ್ಮ ಓ ಮಹೋರ ಎಲ್ಲಮ್ಮ ನೀನು ಕಾಡು ಕಷ್ಟ ಪಡ್ತಾ ಮುಂದೆ ಸಾಗಿದೆ ಅಮ್ಮ ಓ ಸೌದತ್ತಿ ಎಲ್ಲಮ್ಮ ಓ ಸೌದತ್ತಿ ಎಲ್ಲಮ್ಮ ಹುತ್ತಿನಲ್ಲಿ ಹುಟ್ಟಿದೇನಿ ಹೂವಿನಲ್ಲಿ ಬೆಳೆದೇನಿ ಆದಿಶಕ್ತಿ ಅಮ್ಮ ನೀನೇ ಓ ಎಲ್ಲಮ್ಮ ಮದುವೆ ಆಯ್ತದಾರು ಸೋಮಾನ ಆಗಲಿಲ್ಲ ನೀ ಎಂದು ಸುಖ ಪಡೆಯುವೆ ಓ ಎಲ್ಲಮ್ಮ ಅದಕ್ಕೆಲ್ಲ ಬರಿದಾಯಿತು ಕನತುಂಬ ಶೋಕವಾಯಿತು ನಿನ್ನ ಬದುಕೆಲ್ಲ ಬರಿದಾಯಿತು ಕನತುಂಬ ಶೋಕವಾಯಿತು ಹಾನಿ ಹಾನಿ ಕಣ್ಣೀರಿಂದ ಕಾಲುವೆ ಹರಿಯಿತು ಹಾನಿ ಹಾನಿ ಕಣ್ಣೀರಿಂದ ಕಾಲುವೆ ಹರಿಯಿತು ಧೈರ್ಯ ಕೊಡುವವರು ನಿನಗೆ ಯಾರು ಇಲ್ಲಮ್ಮ ಓ ಮಹೋರ ಎಲ್ಲಮ್ಮ ಯಾರು ನಿನ್ನ ಆಧಾರ ಮಾಡಲಿಲ್ಲಮ್ಮ ಓ ಸೌದತ್ತಿ ಎಲ್ಲಮ್ಮ ಓ ಸೌದತ್ತಿ ಎಲ್ಲಮ್ಮ ಸತ್ಯನ ಭೋಜನಗೈದೆ ಗಂಡನ ಪಡೆಯಲು ಪಡಬಾರದ ಕಷ್ಟ ಪಡೆದೆ ಓ ಎಲ್ಲಮ್ಮ
ಹೆಜ್ಜೆ ಹೆಜ್ಜೆಗೆ ಸಂಕಾಟಿರಲು ಬದುಗೆ ಭಾರವಾಗಲು ದಿಕ್ಕು ಯಾರು ಇರದ ದಾರಮ್ಮ ಓ ಎಲ್ಲಮ್ಮ ಕಲ್ಲಲ್ಲಿ ಆ ಮುಲ್ಲಲ್ಲಿ ಬಿಸಿಲಲ್ಲಿ ಕಂಟೆಯಲ್ಲಿ ಕಲ್ಲಲ್ಲಿ ಮುಲ್ಲಲ್ಲಿ ಆ ಬಿಸಿಲಲ್ಲಿ ಕಂಟೆಯಲ್ಲಿ ಕಳವಳ ಪಡ್ತಾ ನೀನು ಸಾಗುತ್ತಿರುವೆ ಅಮ್ಮ ಕಳವಳ ಪಡ್ತಾ ನೀನು ಸಾಗುತ್ತಿರುವೆ ಆ ಕಟ್ಟಡವಿಯಲ್ಲಿ ನಿನಗೆ ದುಃಖ ಎಂತದಮ್ಮ ಓ ಮಹೋರ ಎಲ್ಲಮ್ಮ ಎಂದಿಗೂ ಕನ ತುಂಬಾ ನಿದ್ರೆ ಮಾಡಾದೋದೆ ಅಮ್ಮ ಓ ಸೌದತ್ತಿ ಎಲ್ಲಮ್ಮ ಓ ಏಳುಕೊಳ್ಳದ ಎಲ್ಲಮ್ಮ ಅಯ್ಯೋ ಬೆರೆಸಿದವರನ್ನು ಬಿಟ್ಟು ಕೈಲಾಸವನ್ನೇ ತೊರೆದು ಪತಿಯನ್ನೇ ಬದುಕು ಎಂದಿರುವೆ ಓ ಎಲ್ಲಮ್ಮ ಅಷ್ಟ ಕಷ್ಟ ಪಡೆದು ಶೋಕ ದುಃಖಾದಿ ಮುಳುಗಿ ಅಡವಿ ದಾರಿಯನ್ನು ಹಿಡಿದೆ ಓ ಎಲ್ಲಮ್ಮ ಪತಿಯ ಪ್ರಾಣವನ್ನು ಕಾಪಾಡಲು ಮುಂದಾದೆ ಪತಿಯ ಪ್ರಾಣವನ್ನು ತಾಯಿ ಕಾಪಾಡಲು ಮುಂದಾದೆ ಏಳು ಮಡಿಕೆ ಸತ್ಯ ನಾವು ಹೊತ್ತುಕೊಂಡು ಸಾಗಿದೆ ಏಳು ಮಡಿಕೆ ಸತ್ಯ ನಾವು ಹೊತ್ತುಕೊಂಡು ಸಾಗಿದೆ ಎಂದಾದರೂ ನಿನ್ನ ಬದುಕು ಅರಳುವುದಮ್ಮ ಓ ಮಹೋರ ಎಲ್ಲಮ್ಮ ಎಂದು ನಿನ್ನ ಈ ದುಃಖದ ಕೊನೆಯಾಗುವುದಮ್ಮ ಓ ಸೌದತ್ತಿ ಎಲ್ಲಮ್ಮ ಓ ಏಳುಕೊಳ್ಳದ ಎಲ್ಲಮ್ಮ ಓ ಮಹೋರ ಎಲ್ಲಮ್ಮ ಓ ಸೌದತ್ತಿ ಎಲ್ಲಮ್ಮ ಓ ಮಹೋರ ಎಲ್ಲಮ್ಮ ಅದು ಆ ಮಾಯದ ಕನ್ನಡಿಯಲ್ಲಿ ಕಾರ್ತವೀರ್ಯನು ಎಲ್ಲಮ್ಮ ದೇವಿಯ ದುಸ್ಥಿತಿಯನ್ನು ಕಂಡು ನಕ್ಕ ದುಷ್ಟ ಆ ಸತ್ಯಾನ್ನ ಭೋಜನದ ಪಿಂಡದಾನ ನಡೆಯದಂತೆ ಖಂಡಿಸಲು ಮಾರುವೇಷವನ್ನು ಧರಿಸಿ ಎಲ್ಲಮ್ಮ ಸಾಗುತ್ತಿರುವ ಅಡವಿದಾರಿ ಎದುರಿಗೆ ಬಂದೆ ಬಿಟ್ಟನು ಆ ಮಾಯಾವಿ ಮಾಂತ್ರಿಕ ಕಾರ್ತವೀರ್ಯನು ಭವತಿ ಭಿಕ್ಷಾನ್ ದೇಹಿ ಭವತಿ ಭಿಕ್ಷಾನ್ ದೇಹಿ ಅಮ್ಮ ಹಸುವಾಗಿದೆ ತಾಯಿ ಹಸುವಾಗಿದೆ ಭಿಕ್ಷಾನ್ ದೇಹಿ ತಾಯಿ ಭಿಕ್ಷಾನ್ ದೇಹಿ ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮನ ದಾರಿಗೆ ಅಡ್ಡವಾಗಿ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಅನ್ನ ಅನ್ನ ಎಂದು ಕಾಲ ಮೇಲೆ ಬಿದ್ದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಎಲ್ಲಮ್ಮನಿಗೆ ಮುಂದೆ ಕಾಲಿಡಲು ಕಷ್ಟ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಓ ನನ್ನ ಮಗನೇ ಕೇಳುವ ಮಗನೇ ನಿನ್ನ ಹಸುವು ಹೇಗೆ ತೀರಿಸುವುದು ಓ ನನ್ನ ಮಗನೇ ಕೇಳುವ ಮಗನೇ ಅನ್ನ ಅನ್ನ ಎಂದು ಕೈ ಚಾಚುತ್ತಿರುವೆ ಓ ನನ್ನ ಮಗನೇ ಕೇಳುವ ಮಗನೇ ನಿನಗೆ ಈಗ ಅನ್ನ ನೀಡುವುದು ಹೇಗೆ ಓ ನನ್ನ ಮಗನೇ ಕೇಳುವ ಮಗನೇ ಓಯಮ್ಮ ಕೇಳು ತಂಗೆಮ್ಮ ಕೇಳು ಕಾಲ ಮೇಲೆ ಬಿದ್ದು ಕಣ್ಣೀರು ತಂದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಕಪಟ ವೇಷ ಧರಿಸಿ ನಾಟಕ ಮಾಡಿದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಸತ್ಯನ ಇಳಿಸಿ ಅನ್ನ ನೀಡೆಂದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಕರುಣೆಯ ತಾಯೆಯ ಮನಸೆ ಕರಗಾಲು ಏಳು ಸತ್ಯಾನಾದ ಮಡಿಕೆ ಇಳಿಸಲು ಬೇಡಿದವರಿಗೆ ಬೆಳೆದು ಕೊಡುವ ತಾಯಿ ತನ್ನ ಕಾರ್ಯವನ್ನು ಮರೆತೇ ಹೋಗಲು ಹಾಸು ಹಾಸು ಎಂದು ಕಾರ್ತವೀರ್ಯನು ಏಳು ಮಡಿಕೆ ಅನ್ನ ನುಂಗೆ ಬಿಟ್ಟನು ಓಯಮ್ಮ ಕೇಳು ತಂಗಮ್ಮ ಕೇಳು ಎಲ್ಲಮ್ಮ ತಾಯಿಗೆ ಎಂತ ಕಷ್ಟಗಲು ಓಯಮ್ಮ ಕೇಳು ತಂಗಮ್ಮ ಕೇಳು ಈಗ
ಏಳಾಂತರದ ಮಡಿಕೆಗಳಲ್ಲಿರುವ ಸತ್ಯಾನ್ನವನ್ನು ನುಂಗಿಬಿಟ್ಟ ಕಾರ್ತವೀರ್ಯ. ಆಗ ನಿಜ ರೂಪದಲ್ಲಿ ಬಂದು ಕಳಕಲ ನಕ್ಕಿಹನು ಕಾರ್ತವೀರ್ಯ. ಮಾಡಿದ ಸತ್ಯಾನ್ನ ಪಾಪಿ ಪಾಳೈತೆಂದು ಆ ಮಹತಾಯಿ ಎಲ್ಲಮ್ಮ ಬಿಕ್ಕಿ ಬಿಕ್ಕಿ ಅತ್ತಳು. ಓ ಎಮ್ಮ ಕೇಳು. ಎಲವೋ ನೀಚಾವೋ ಕಾರ್ತವೀರ್ಯ, ಎಂತ ಘೋರ ಅನರ್ಥಗೈದೆ ಎಲವೋ ಪಾಪಿ ಓ ಕಾರ್ತವೀರ್ಯ. ಸತ್ಯನ ಭೋಜನ ಎಂಜೀನು ಮಾಡಿದೆ ಓ ದುರ್ಮಾರ್ಗಿ ದುಷ್ಟ ಕಾರ್ತವೀರ್ಯ. ಮಾಯವೇಷ ಧರಿಸಿ ಮೋಸಗೈದೆ ನನಗೆ ಮಾಯಾವಿ ದುಷ್ಟ ಪಾಪಿ ಕಾರ್ತವೀರ್ಯ. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಎಂಚಿಲ ಸತ್ಯನ ಎತ್ತಿಕೊಂಡಿಹಳು ರೇಣುಕೆ ಎಲ್ಲಮ್ಮ ಮಾಹೋರ ಎಲ್ಲಮ್ಮ. ಮುನಿರಾಜನ ಕಂಡು ದುಃಖಪಟ್ಟಳು ರೇಣುಕೆ ಎಲ್ಲಮ್ಮ ಸೌದತ್ತಿ ಎಲ್ಲಮ್ಮ. ಸತ್ಯನ ಭೋಜನ ಎಂಚಿಲಾಯಿತೆಂದು ರೇಣುಕೆ ಎಲ್ಲಮ್ಮ ಮಹತಾಯಿ ಎಲ್ಲಮ್ಮ. ಅಯ್ಯೋ ಸತಿ ಎಲ್ಲಮ್ಮ ಎಂತ ಅನರ್ಥಗೈದೆ, ಆ ಎಂಜಿಲ ಅನ್ನದಿಂದ ನನಗೆ ಪಿಂಡ ಅರ್ಪಿಸು. ಅಯ್ಯೋ ನಾನು ಕಾಲವಾಗುವ ದಿನ ಬಂದೇ ಬಿಟ್ಟಿತು. ನಾನು ಎಷ್ಟು ತಿಳಿಸಿ ಹೇಳಿದರೂ ಸಹ ನನ್ನ ಮಾತಿಗೆ ಲಕ್ಷ್ಯ ಕೊಡದೆ ಸತ್ಯಾನ್ನ ಭೋಜನ ಎಂಜಿಲು ಮಾಡಿಸಿ ತಂದು ನನಗೆ ಕೊಲ್ಲುತ್ತಿರುವಿ ಅಲ್ಲವೇ. ನನ್ನ ರೇಣುಕೆ ಎಲ್ಲಮ್ಮ. ಓ ನನ್ನ ಮುನಿರಾಜ ಏನು ಮಾಡಲಯ್ಯ, ಕಪಟ ವೇಷ ಧರಿಸಿ ಕಾರ್ತವೀರ್ಯ ಬಂದ. ಓ ನನ್ನ ಮುನಿರಾಜ ಏನು ಮಾಡಲಯ್ಯ. ಅನ್ನ ಅನ್ನ ಎಂದು ಹಸುತಾಲದವರಂತೆ ಬಂದ ಆ ಮಾಯಾವಿಯ ಕಾರ್ತವೀರ್ಯ. ಅಯ್ಯೋ ನಿನ್ನ ಬಿಟ್ಟು ನಾ ಹೇಗೆ ಬಾಳಲಿ ದೇವ, ಅಯ್ಯೋ ನನ್ನ ದೇವ ನನ್ನ ಪ್ರಾಣನಾಥ. ತಾಳದ ವೇದನೆಯಿಂದ ಕಣ್ಣೀರಿಡುತ್ತಾ ಎಲ್ಲಮ್ಮ ದೇವಿಯನ್ನು ನೋಡಿದ ಜಮದಗ್ನಿ ಮುನಿರಾಜ ಹುತ್ತಿನ ಮೇಲೆ ಹೊರಳಾಡುತ್ತಾ ಎಲ್ಲಮ್ಮ ದೇವಿಗೆ ಏನು ಹೇಳಿದ ಕೇಳಿರಮ್ಮ. ಆಗ ಜಮದಗ್ನಿ ಮುನಿರಾಜ ಓ ನನ್ನ ಎಲ್ಲಮ್ಮ ಬಾಧೆ ಪಡಿಬೇಡಮ್ಮ, 24 ವರ್ಷದ ನಂತರ ಬದುಕುವೆನಮ್ಮ. ಸತ್ಯಾನ್ನದಿಂದ ಸಂತಾನ ಪಡಿಯಮ್ಮ, ಮಕ್ಕಳಿಗೆ ನನ್ನ ವಿಷಯ ತಿಳಿಸಬೇಡಮ್ಮ. ಈ 5 ಮಾವಿನ ಹಣ್ಣು ಟೊಂಕಕ್ಕೆ ಕಟ್ಟಕೊಂಡು ಸಂತಾನ ಫಲ ಎಂದು ಪೂಜಿಸಮ್ಮ. ಓ ನನ್ನ ಎಲ್ಲಮ್ಮ ರೇಣುಕ ಎಲ್ಲಮ್ಮ, ಮಕ್ಕಳಿಗೆ ನನ್ನ ವಿಷಯ ತಿಳಿಸಬೇಡಮ್ಮ. ಓ ನನ್ನ ಎಲ್ಲಮ್ಮ ರೇಣುಕ ಎಲ್ಲಮ್ಮ. ಓ ಪ್ರಾಣನಾಥ ನನ್ನ ಪ್ರಾಣನಾಥ, ಲೋಕದ ನಿಂದೆ ಹೇಗೆ ಸಹಿಸಲಿ. ಓ ಪ್ರಾಣನಾಥ ನನ್ನ ಪ್ರಾಣನಾಥ. ಮಕ್ಕಳು ಕೇಳಿದರೆ ಏನಂತ ಹೇಳಲಿ. ಓ ಪ್ರಾಣನಾಥ ನನ್ನ ಪ್ರಾಣನಾಥ. 24 ವರ್ಷ ಹೇಗೆ ಬಾಳುವುದಯ್ಯ, ಅಯ್ಯಯ್ಯೋ ನಾಥ ಓ ಪ್ರಾಣನಾಥ. ಎಲ್ಲಮ್ಮ ದೇವಿಗೆ ಸಂತಾನ ಫಲ ನೀಡಿ ಮುನಿರಾಜ ದೇವಿ ಕಾಲ ತೊಡೆಯ ಮೇಲೆ ಕೊನೆ ಉಸಿರೆಳೆದನು. ಆಗ ಎಲ್ಲಮ್ಮ ಹನೆ ಹನೆ ಬಡೆದು ಒತ್ತಳು. ಕಟ್ಟಿಕೊಂಡವನೇ ಉಳಿಯಲಿಲ್ಲ, ಆಧರಿಸುವವನೇ ಉಳಿಯಲಿಲ್ಲ. ಆ ತಾಯಿ ಶೋಕ ಕಂಡು ಅಡವಿ ತುಂಬ ಶೋಕಮಯವೇ ಆಗಿರಲು. ಓ ಎಮ್ಮ ಕೇಳು. ಅಯ್ಯೋ ನನ್ನ ಮುನಿರಾಜ, ನನ್ನ ಪ್ರಾಣನಾಥ.
ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮಗೆ ಎಂಥ ಕಷ್ಟವು ನೋಡು ಓಯಮ್ಮ ಕೇಳು ತಂಗೆಮ್ಮ ಕೇಳು ಶಿವನ ಮಗಳಾದರೂ ಶೋಕಗಳೆಷ್ಟು ಓಯಮ್ಮ ಕೇಳು ತಂಗೆಮ್ಮ ಕೇಳು ಆದಿಶಕ್ತಿ ಇದ್ದು ಎಂತ ಈ ಕಷ್ಟ ಓಯಮ್ಮ ಕೇಳು ತಂಗೆಮ್ಮ ಕೇಳು ಬಿಟ್ಟು ಹೊರಟು ಬಿಟ್ಟೆಯಾ ಪುನಃ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ಯಾರು ದಿಕ್ಕು ಇಲ್ಲದ ವೇಳೆ ಹೋದೆಯಾ ಮರೆತು ಮರಣದಾರಿಯನ್ನು ಹಿಡಿದೆಯಾ ನನಗ ಬಿಟ್ಟು ಹೊರಟು ಬಿಟ್ಟೆಯಾ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ಮದುವೆ ನೀನು ಮಾಡಿಕೊಂಡೆ ಆದರೆ ಸೋಬಾನ ಜರುಗಾದಾಯಿತು ನಾಥ ಸತ್ಯಾನ್ನದಿಂದ ಮಕ್ಕಳು ಪಡೆದು ಲೋಕ ನಿಂದೆ ಹೇಗೆ ಸಹಿಸಲಿ ನಾಥ ನಾನು ಯಾವದಂತ ಪಾಪ ಗೈದೆನು ನಾಥ ಅಯ್ಯೋ ಏತಕ್ಕೆ ನನಗೆ ಬಾಧೆಯು ನನಗ ಬಿಟ್ಟು ಹೊರಟು ಬಿಟ್ಟೆಯಾ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ
ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ಚಿತೆಯಲ್ಲಿ ಭಸ್ಮವಾದೆಯ ಪೂನತ ನನ್ನ ಭಾಗ್ಯ ಬೂದಿ ಐತಯ್ಯ ನನಗ ಬಿಟ್ಟು ಹೊರಟು ಬಿಟ್ಟೆಯ ಪೂನತ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯ ನನಗ ಬಿಟ್ಟು ಹೊರಟು ಬಿಟ್ಟೆಯ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ನನಗೆ ಕಷ್ಟ ಕಡಲಲ್ಲಿಟ್ಟು ಹೋದೆಯಾ ಗಂಡನಿಗೆ ಚಿತಾಗ್ನಿ ಕೊಟ್ಟು ಕಳವಳದಿಂದ ಕಣ್ಣೀರಿಟ್ಟುಕೊಂಡು ದಟ್ಟಡವಿ ದಾರಿಯಿಂದ ಮಾಹೋರಕ್ಕೆ ಬಂದಳು ಮಹತಾಯಿ ಎಲ್ಲಮ್ಮ. ಜಮದಗ್ನಿ ಮುನಿರಾಜ ಕೊಟ್ಟ 5 ಮಾವಿನ ಹಣ್ಣು ತಿಂದು 4 ಗಂಡು ಮಕ್ಕಳಿಗೆ 1 ಹೆಣ್ಣು ಮಗಳಿಗೆ ಜನ್ಮ ಕೊಟ್ಟಳು. ಆ ಮಹತಾಯಿ ಮಾಹೋರ್ ಎಲ್ಲಮ್ಮ ಹೊಟ್ಟೆಗೆ ಅನ್ನವು ಇಲ್ಲದಾಗಿರಲು ಉಡಲು ಬಟ್ಟೆಗಳು ಸಿಗದೇ ಇರಲು ಇದ್ದವರು ಯಾರು ಸಹಕರಿಸದಿರಲು ಹಿಂದೆ ಮುಂದೆ ಯಾರು ದಿಕ್ಕಿಲ್ಲದಿರಲು ಅಷ್ಟದಾರಿದ್ರ್ಯದಿಂದ 5 ಮಕ್ಕಳನ್ನು ಕಷ್ಟದಿಂದ ಸಲಹುತ್ತಿರಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮ ತಾಯಿಗೆ ಇದು ಎಂತ ಕಷ್ಟ ಓಯಮ್ಮ ಕೇಳು ತಂಗೆಮ್ಮ ಕೇಳು. ಇಂತಾದರೂ ಮುದ್ದಿನಂತ ಮಕ್ಕಳನ್ನು ಸಲಹುತ್ತ ಇರಲು ಜನ ಎಷ್ಟು ಮಾತಾಡಿದರು ಮೌನವಾಗಿ ಸಹಿಸುತ್ತ ಇರಲು ಮಕ್ಕಳೇ ತನ್ನ ಭಾಗ್ಯ ಎಂತಿಳಿದು ದಿನ ದಿನ ಆ ಮಕ್ಕಳೆಲ್ಲ ಬೆಳೆದು ದೊಡ್ಡವರಾಗಿ ಹಾರಮ್ಮ. ಆ ರೇಣುಕ ಎಲ್ಲಮ್ಮನ ಚೊಚ್ಚಿಲ ಮಗ ಪರಶುರಾಮನು ವೀರಶೂರ ಯೋಧನು ಮೀಸೆ ಉಳ್ಳ ಧೀರನು ದೊಡ್ಡಪಣವನ್ನು ಸಾಧಿಸುವ ಪರಾಕ್ರಮವಂತನು. ಒಂದಾನೊಂದು ದಿನ ಪರಶುರಾಮನು ಬೌರಿ ಆಟ ಆಡುತ್ತಿರುವಾಗ ರಾಮನ ಬೌರಿ ಹಾರಿ ಒಬ್ಬ ಬಾಲಕನ ತಲೆಗೆ ಬಡದು ರಕ್ತ ಹಾರಿಸಲು ಓಯಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಬಿದ್ದ ಬಾಲಕನ ತಾಯಿ ಬಂದಿಹಲು ಓಯಮ್ಮ ಕೇಳು ತಾಯಮ್ಮ ಕೇಳು ಓಯಮ್ಮ ಕೇಳು ತಾಯಮ್ಮ ಕೇಳು ಎದೆ ಬೆಳೆದು ಆ ತಾಯಿ ಆಳುತ್ತ ಇರಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ರಾಮನ ಮೇಲೆ ಸಿಡಿದೆದ್ದು ಬರಲು ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು. ಏಯ್ ನಿನ್ನ ಕೈಗಳಿಗೆ ಬೆಂಕಿ ಹಚ್ಚಲಿ ಎಲ್ಲಿ ಹುಟ್ಟಿ ನೀನು ಎಲ್ಲಿಂದ ಬಂದಿರುವಿ ತಂದೆ ಇಲ್ಲದೆ ಹುಟ್ಟಿರುವೆ ನೀನು ನಿನ್ನ ತಂದೆ ಯಾರೆಂದು ಗುರುತಿಸು ಹೋಗಿ ಯಾರಿಗೆ ಹುಟ್ಟಿದಿ ಯಾವ ಗೋತ್ರದವನಿ ನಮಗೆಲ್ಲ ಕಂಟಾಕ ಏಕೆ ಆಗಿರುವಿ ಕುಲಗೇಡಿ ರಾಮ ಓ ಪರಶುರಾಮ ತಂದೆ ಇಲ್ಲದವ ಕಟುಕ ನೀನು ಕುಲಗೇಡಿ ರಾಮ ಓ ಪರಶುರಾಮ. ಆ ಮಾತು ಕೇಳಿದ ಪರಶುರಾಮನು ದುಃಖದಿಂದ ಕಣ್ಣೀರು ತಂದನು. ಆಗ ಕಟಕಟ ಎಂದು ಹಳ್ಳು ಕಡೆದು ವೇಗದಿಂದ ಓಡಿ ಮನೆಗೆ ಬಂದನು. ತಾಯಿ ಎಲ್ಲಮ್ಮ ಬಳಿಗೆ ಹೋಗಿ ಏನನ್ನುತ್ತಿರುವ ನೋಡಿರಮ್ಮ ಓ ತಂಗೆಮ್ಮ. ಓಯಮ್ಮ ಹೇಳು ಈಗಲೇ ಹೇಳು ನನ್ನ ತಂದೆ ಯಾರು ಎಲ್ಲಿ ಇರುವನು ಓಯಮ್ಮ ಹೇಳು ಈಗಲೇ ಹೇಳು ಹುಟ್ಟಿದಂದಿನಿಂದ ಕಾಣದಿರುವನು ಎಲ್ಲಿ ಇರುವನು
ಅವನ್ಯಾರು ಹೇಳಮ್ಮ ಹೇಳು ಈಗಲೇ ಹೇಳು. ಓ ನನ್ನ ಕಂದ ನನ್ನ ಪರಶುರಾಮ ಎಂದು ಕೇಳಿದವ ಇನ್ಯಾಕ ಕೇಳಿದಿವು ನನ್ನ ಕಂದ ನನ್ನ ಚಿನ್ನ ಕಂದ. ನಿನ್ನ ತಂದೆ ವಿಷಯ ಇನ್ಯಾಕಯ್ಯಾವು ನನ್ನ ಕಂದ ನನ್ನ ಚಿನ್ನ ಕಂದ. ಅನ್ನ ಊಟ ಮಾಡಿ ಮಲಗು ಮಗನೇವು ನನ್ನ ಕಂದ ನನ್ನ ಚಿನ್ನ ಕಂದ. ಮಗನು ಕೇಳಿದಾಗ ಎಲ್ಲಮ್ಮ ತಾಯಿ ಕಳವಾಲದಿಂದ ಕಣ್ಣೀರು ತರಲು. ಜನರೆಲ್ಲ ಕೇಳಿದರೆ ನಾ ಏನು ಹೇಳಲಿ, ನಿನ್ನ ತಂದೆ ಯಾರೆಂದ್ರೆ ಯಾರಂತ ಹೇಳಲಿ. ನೀಚ ಕೆಲಸ ಮಾಡಿ ನಮ್ಮನು ಹಾಡದು, ನಮ್ಮ ತಂದೆ ಯಾರು ನಿನಗ್ಯಾಕ ಗುರುತಿಲ್ಲ. ಓಯಮ್ಮ ಹೇಳು ಎಲ್ಲಮ್ಮ ಹೇಳು, ಅಳತಿ ಯಾಕ ನೀ ನಿಜವಾಗಿ ಹೇಳು. ತಾಯಮ್ಮ ಹೇಳು ಎಲ್ಲಮ್ಮ ಹೇಳು. ಕಂದಗಳಿರ ನನ್ನ ಮಕ್ಕಳೀರ ನಿಮ್ಮ ತಂದೆ ರಹಸ್ಯ ಹೇಗೆ ಹೇಳಲಿ. ಓ ಕಂದಗಳಿರ ನನ್ನ ಮಕ್ಕಳೀರ ನೀಚ ಕೆಲಸ ನಾನು ಎಂದಿಗೂ ಮಾಡಿಲ್ಲ. ಓ ಕಂದಗಳಿರ ನನ್ನ ಮಕ್ಕಳಿರ ಸತ್ಯ ಮುತ್ತೈದೆಯ ಮಾತು ಕೇಳು. ಓ ಪರಶುರಾಮ ನನ್ನ ಮುದ್ದು ಕಂದ. 24 ವರ್ಷದವರೆಗೆ ಇವರಿಂದ ತಂದೆ ರಹಸ್ಯ ಹೇಗೆ ಮುಚ್ಚಿಡೋದೆಂದು ಕಣ್ಣೀರು ತಂದು ಕುಳಿತಲು. ಈಗ ಮಕ್ಕಳಿಗೆ ಏನು ಹೇಳೋದೆಂದು ಎಲ್ಲಮ್ಮ ಮನೆ ಮಕ್ಕಳನ್ನು ಬಿಟ್ಟು ಹೋಗುತ್ತಿರುವಲಮ್ಮ. ಮಹೋರ ರೇಣುಕ ಎಲ್ಲಮ್ಮ ಕೊಟ್ಟಿಯನ್ನೇ ಹಿಡಿದು ಆ ಪರಶುರಾಮ ವೇಗದಿಂದ ತಾಯಿ ಬೆನ್ನು ಹತ್ತಿದ. ನಿಲ್ಲು ನಿಲ್ಲು ಎಂದು ಕೂಗುತ್ತ ಕರೆದ, ತಂದೆ ಯಾರು ನನಗೆ ಹೇಳಿ ಹೋಗೆಂದ. ಕೈಗೆ ಸಿಗದಂತೆ ಎಲ್ಲಮ್ಮ ಓಡುತ್ತ ದಟ್ಟಡವಿ ದಾರಿ ಹಿಡಿದು ಸಾಗಿದಾಳು. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಮನೆ ಮಕ್ಕಳನ್ನು ಬಿಟ್ಟು ಓಡಿ ನಡೆದಾಳು. ಓಯಮ್ಮ ಕೇಳು ತಂಗೆಮ್ಮ ಕೇಳು. ಎಲ್ಲಮ್ಮ ದೇವಿ ಕಷ್ಟ ಕಾಣಿರಮ್ಮ, ಮಾತೆ ಎಲ್ಲಮ್ಮ ದೇವಿ ದುಃಖ ನೋಡಿರಮ್ಮ. ಎಲ್ಲಮ್ಮ ದೇವಿ ಕಷ್ಟ ಕಾಣಿರಮ್ಮ, ಮಾತೆ ಎಲ್ಲಮ್ಮ ದೇವಿ ದುಃಖ ನೋಡಿರಮ್ಮ. ಕಷ್ಟಪಡುತ್ತಿರಲು ಎಲ್ಲಮ್ಮ ಒಂದು ದಿನ ಸುಖ ಕಾಣಲಿಲ್ಲ ಎಲ್ಲಮ್ಮ. ಕಷ್ಟಪಡುತ್ತಿರಲು ಎಲ್ಲಮ್ಮ ಒಂದು ದಿನ ಸುಖ ಕಾಣಲಿಲ್ಲ ಎಲ್ಲಮ್ಮ. ಅಯ್ಯೋ ಕಣ್ತೂಬ ಕಷ್ಟ ನೋಡು ಆ ತಾಯಿಗೆ ಹಣದ ಮಕ್ಕಳು ಸಾಗಲಿಸಿದಂತೆ. ಕಣ್ತುಂಬ ಕಷ್ಟ ನೋಡು ಆ ತಾಯಿಗೆ ಹಣದ ಮಕ್ಕಳು ಸಾಗಲಿಸಿದಂತೆ. ಅಯ್ಯೋ ಎಲ್ಲಮ್ಮ ದಟ್ಟಾರಣ್ಯದಲ್ಲಿ ಎಷ್ಟೋ ವರ್ಷ ಕಾಲ ಅಲೆದಾಡಲು. ಗಂಡನ ವಿಷಯ ಕೇಳುತ್ತಿರುವ ಮಕ್ಕಳ ಭಯದಿಂದ ನಲ್ಲಿಕಾಯಿಯಲ್ಲಿ ಲಿಂಗವಾಗಿ ಅಡುಗಿದಳು. ಇಷ್ಟಾದರೂ ಸಹ ಎಲ್ಲಮ್ಮ ತಾಯಿಯನ್ನು ಹಿಡಿದು ಆ 5 ಮಕ್ಕಳು ಹಕ್ಕದಿಂದ ಕಟ್ಟಿ ನಮ್ಮ ತಂದೆ ಯಾರೆಂದು ಕೇಳುತ್ತಿರುವರಮ್ಮ. ಆ ಮಹೋರ ತಾಯಿ ಎಲ್ಲಮ್ಮ ದೇವಿಗೆ
ವಿಷಯ ಭೂಕಂದ ಕಲಿರ ನನ್ನ ಮಕ್ಕಳೀರ. ಮಗನೇ ಪರಶುರಾಮ, ಸತ್ಯವೇ ಹೇಳುವೆ ನನ್ನ ಮಾತು ನಂಬಿರಿ ಓ ಕಂದಗಳಿರ ನನ್ನ ಮಕ್ಕಳೀರ. ಅಯ್ಯೋ ನಿಮ್ಮ ತಂದೆ ಯಾರೆಂದು ನಾ ಹೇಳಲಾರೆ ಓ ಕಂದಗಳಿರ ನನ್ನ ಮಕ್ಕಳೀರ. ಕೇಳಿದ ಗೊಮ್ಮೆ ತಲೆಮರೆಸಿಕೊಳ್ಳಲು ನಮ್ಮ ತಂದೆ ಯಾರು ನಮಗೀಗ ಹೇಳು. ನಿಮ್ಮ ತಂದೆ ಯಾರೆಂದ್ರೆ ಏನು ಹೇಳಬೇಕು, ಜನರ ನಿಂದೆ ಕೇಳಿ ಹೇಗಿರಬೇಕು. ಚಲ್ ಹೊಲಸ ಕೆಲಸ ಮಾಡಿ ನಮ್ಮನ್ನು ಹಾಡದು ತಂದೆ ಯಾರೆಂಬುದೇ ಹೇಳದಿರುವವಳು. ಓ ನೀಚ ಹೆಣ್ಣೆ ದುರ್ಮಾರ್ಗಿ ಹೆಣ್ಣೆ, ನಿನ್ನ ಹೊಟ್ಟೆಲಿ ನಾವು ಯಾಕಾರ ಹುಟ್ಟೆವು ಓ ನನ್ನ ತಾಯಿ ಅಮ್ಮ ಎಲ್ಲಮ್ಮ. ಓ ಪರಶುರಾಮ ನನ್ನ ಮಾತು ನಂಬು, ನಿನ್ನ ತಂದೆ ರಹಸ್ಯ ಹೇಳಲಾರೆ ನಾನು. ಲೋಕ ನಿಂದೆಗಳನ್ನು ನಾ ಸಹಿಸುವೇನು, ಪಡಬಾರದ ಕಷ್ಟ ನಾ ಪಡೆಯುವೇನು. ಅಯ್ಯೋ ಅಷ್ಟ ಕಷ್ಟ ಸಹಿಸಿ ಹಡದೆ ನಿಮ್ಮನು, ದುಃಖಗಳೆಷ್ಟೋ ಪಡೆದೆ ನಾನು. ನನ್ನ ಪರಶುರಾಮ ನನ್ನ ಮಾತು ನಂಬು, ಹಡದ ತಾಯಿಯನ್ನ ಕಷ್ಟ ಕೊಡಬೇಡ ನನ್ನ ಪರಶುರಾಮ ಕೇಳಯ್ಯ ಕಂದ. ಆ ಮಹತಾಯಿ ಎಲ್ಲಮ್ಮ ದೇವಿಯನ್ನು ಗಿಡದಿಂದ ಕಟ್ಟಿ ಸುತ್ತ ಬೆಂಕಿ ಹಚ್ಚಿದರು. ನಮ್ಮ ತಂದೆ ಯಾರು ಹೇಳೆಂದು ಕಿರುಕುಲ ಕೋಡಿತಿಹರು. ಮಕ್ಕಳು ಕೊಟ್ಟ ಕಷ್ಟದ ಬಾಧೆಯಿಂದ ಎಲ್ಲಮ್ಮ ಕಲವರ ಪಡುತ್ತ ಧಾರಕಾರವಾಗಿ ಕಣ್ಣೀರು ತಂದು ಅಳುತ್ತಿರುವಲಮ್ಮ. ತಾಯಿ ರೇಣುಕೆ ಎಲ್ಲಮ್ಮ. ಮಕ್ಕಳಿರ ಪರಶುರಾಮ, ಅಯ್ಯೋ ಅಯ್ಯಯ್ಯೋ ಹಣೆ ಬರಹ, ಅಯ್ಯೋ ನನ್ನ ದೈವ, ಹಣದ ಮಕ್ಕಳಿಂದ ಇದು ಎಂತ ಕಷ್ಟ. ಅಯ್ಯಯ್ಯೋ ಹಣೆ ಬರಹ, ಅಯ್ಯೋ ನನ್ನ ದೈವ. ದಿನ ದಿನ ನನಗೆ ಗಂಡಾಂತರ ತಪ್ಪದು, ಅಯ್ಯಯ್ಯೋ ನನ್ನ ಬಾಳು ಇದು ಎಂತ ಬದುಕು. ಹುಟ್ಟಿದಂದಿನಿಂದ ದುಃಖವೇ ನನಗೆ, ಅಯ್ಯಯ್ಯೋ ಹಣೆ ಬರಹ, ಅಯ್ಯೋ ನನ್ನ ದೈವ. ಮಕ್ಕಳಿರ ಅಯ್ಯೋ ಹಡದೇನು ಕಂದ ಕರಳನ್ನು ಹರಿದು ಸಳುಹಿದೆ ಕಂದ ಸಂಕಟ ಪಡೆದು. ಹಡದೇನು ಕಂದ ಕರಳನ್ನು ಹರಿದು ಸಳುಹಿದೆ ಕಂದ ಸಂಕಟ ಪಡೆದು. ಅಯ್ಯಯ್ಯೋ ಪರಶುರಾಮ ಇಂಥ ಕಷ್ಟ ಕೊಡಬೇಡಯ್ಯ ಕಂದ. ಸತ್ಯ ಮುತ್ತೈದೆಗೆ ಕಂದ ನೀವು ಹುಟ್ಟಿದೆ ಸತ್ಯವೇ ಮಗ. ಹಡದೇನು ಕಂದ ಕರಳನ್ನು ಹರಿದು ಸಳುಹಿದೆ ಕಂದ ಸಂಕಟ ಪಡೆದು. ಹಡದೇನು ಕಂದ ಕರಳನ್ನು ಹರಿದು ಸಳುಹಿದೆ ಕಂದ ಸಂಕಟ ಪಡೆದು. ಲೋಕ ನಿಂದೆಗಳನ್ನು ಸಹಿಸಿದೆ ನಾನು, ಶೋಕ ನಿತ್ಯ ಪಡೆದು ಸಲುಹಿದೆ ನಾನು. ಲೋಕ ನಿಂದೆಗಳನ್ನು ಸಹಿಸಿದೆ ನಾನು, ಶೋಕ ನಿತ್ಯ ಪಡೆದು ಸಲುಹಿದೆ ನಾನು. ಕಡುಬಾಣತನದಲ್ಲಿ ತಂದ ನಿಮಗೆ ಬಿಡದಂತೆ ಬೆಳೆಸಿದೆ ಮಗ. ಮದುವೆಯ ದಿನದಿಂದ ಮಗ ನನಗೆ ಮೈ ತುಂಬ ಶೋಕವೇ ಮಗ. ಹಡದೇನು ಕಂದ ಕರಳನ್ನು ಹರಿದು ಸಲುಹಿದೆ ಕಂದ ಸಂಕಟ ಪಡೆದು. ಅಯ್ಯಯ್ಯೋ ಪರಶುರಾಮ ಇಂಥ ಕಷ್ಟ ಕೊಡಬೇಡಯ್ಯ ಕಂದ. ಸತ್ಯ ಮುತ್ತೈದೆಗೆ ಕಂದ ನೀವು ಹುಟ್ಟಿರಿ ಸತ್ಯವೇ ಮಗ. ಮಕ್ಕಳಿರ ಅಯ್ಯೋ ಪರಶುರಾಮ.
ಕಷ್ಟವೇ ಕೊಟ್ಟು ಕಟ್ಟಾಗಿ ನನಗೆ ಬಾಧಿಸುತ್ತಿರುವರು. ಹಣದ ತಾಯಿಗೆ ಕಷ್ಟವೇ ಕೊಟ್ಟು ಕಟ್ಟಾಗಿ ನನಗೆ ಬಾಧಿಸುತ್ತಿರುವರು. ನನ್ನ ಮಾತು ನಂಬಯ್ಯ ಕಂದ, ನಾನು ಮುತ್ತೈದೆ ನಿಜವಾಗಿ ಮಗ. ಶಿವನ ಮಗನಾದರೂ ನನಗೆ ಶೋಕ ತಪ್ಪಲಿಲ್ಲ ನೋಡು ಕಂದ. ಹಡದೇನು ಕಂದ ಕರಳನ್ನು ಹರಿದು ಸಲುಹಿದೆ ಕಂದ ಸಂಕಟ ಪಡೆದು. ಅಯ್ಯಯ್ಯೋ ಪರಶುರಾಮ ಇಂಥ ಕಷ್ಟ ಕೊಡಬೇಡಯ್ಯ ಕಂದ. ಸತ್ಯ ಮುತ್ತೈದೆಗೆ ಕಂದ ನೀವು ಹುಟ್ಟಿರಿ ಸತ್ಯವೇ ಮಗ. ನಂಬದೆ ದುಃಖ ಕೊಡ್ತಿರುವರು, ತಾಯಿ ದನ ಬಾರಾದ ಮಾತೆನ್ನುತ್ತಿಹರು. ಅಯ್ಯೋ ಅಮ್ಮನಿಗೆ ನಂಬದೆ ದುಃಖ ಕೊಡ್ತಿರುವರು, ತಾಯಿ ದನ ಬಾರಾದ ಮಾತೆನ್ನುತ್ತಿಹರು. ಅಂದೆಗಾಗಿ ನನಗೆ ಕಂದ ಇಂಥ ಕಷ್ಟ ಕೊಡಬೇಡಯ್ಯ ಮಗ. ತಾಯಿ ಶೋಕದಿಂದ ಮಗ ನಿನಗೆ ಸಿಗದು ಎಂದಿಗೂ ಸುಖ. ಹಡದೇನು ಕಂದ ಕರಳನ್ನು ಹರಿದು ಸಲುಹಿದೆ ಕಂದ ಸಂಕಟ ಪಡೆದು. ಹಡದೇನು ಕಂದ ಕರಳನ್ನು ಹರಿದು ಸಲುಹಿದೆ ಕಂದ ಸಂಕಟ ಪಡೆದು. ಅಯ್ಯಯ್ಯೋ ಪರಶುರಾಮ ಇಂಥ ಕಷ್ಟ ಕೊಡಬೇಡಯ್ಯ ಕಂದ. ಸತ್ಯ ಮುತ್ತೈದೆಗೆ ಕಂದ ನೀವು ಹುಟ್ಟಿರಿ ಸತ್ಯವೇ ಮಗ. ಅಯ್ಯಯ್ಯೋ ಪರಶುರಾಮ ಇಂಥ ಕಷ್ಟ ಕೊಡಬೇಡಯ್ಯ ಕಂದ. ಸತ್ಯ ಮುತ್ತೈದೆಗೆ ಕಂದ ನೀವು ಹುಟ್ಟಿರಿ ಸತ್ಯವೇ ಮಗ. ತಂದೆಗಾಗಿ ನನಗೆ ಕಂದ ಇಂಥ ಕಷ್ಟ ಕೊಡಬೇಡಯ್ಯ ಮಗ. ತಾಯಿ ಶೋಕದಿಂದ ಮಗ ನಿನಗೆ ಸಿಗದು ಎಂದಿಗೂ ಸುಖ. ತಾಯಿ ಶೋಕದಿಂದ ಮಗ ನಿನಗೆ ಸಿಗದು ಎಂದಿಗೂ ಸುಖ. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಎಲ್ಲಮ್ಮ ಆಳುವುದು ಕೈಲಾಸ ಕೇಳಲು. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಮಗಳ ವಾಸ್ತೆ ಶಿವನೇ ನೋಡಲು. ಓಯಮ್ಮ ಕೇಳು ತಂಗೆಮ್ಮ ಕೇಳು, ತಕ್ಷಣ ಕೈಲಾಸ ಕರ್ಕೊಂಡು ಹೋಗಲು. ಓಯಮ್ಮ ಕೇಳು ತಂಗೆಮ್ಮ ಕೇಳು. ಎಲ್ಲಮ್ಮ ಎಲ್ಲೆಂದು ಆ ಪರಶುರಾಮನು ಭೂಮಂಡಲವೆಲ್ಲ ತಿರುಗುತ್ತ ಇರುವಾನು. ಎಲ್ಲಿರುವಲೆಲ್ಲಮ್ಮ ತಾಯಿ ಎಂದು ಎಲ್ಲಾಡೆ ಹುಡುಕಿದ ಪರಶುರಾಮನು. ಕೈಲಾಸಗಿರಿಗೆ ಪ್ರಯಾಣ ಬೆಳೆಸಿ ಎಲ್ಲಮ್ಮ ತಾಯಿಗೆ ಅಲ್ಲೇ ಕಂಡನು. ಓಯಮ್ಮ ಕೇಳು ತಂಗೆವ್ವ ಕೇಳು, ತಾಯಿಗೆ ಗರಗಾರ ಎಳೆದು ತಂದನು ಆ ಪರಶುರಾಮ ಕೊಡ್ಡಿಯನು ಹಿಡಿದು. ಪರಶುರಾಮ ಓ ನನ್ನ ಕಂದ, ಹಡದ ತಾಯಿಗೆ ಇಂಥ ಕಷ್ಟ ಕೊಡಬಾರದು. ಓ ನನ್ನ ಕಂದ ಓ ಪರಶುರಾಮ, ನನಗೆ ಹುಟ್ಟಿದಂದಿನಿಂದ ದುಃಖವೇ ನೋಡು. ಓ ಪರಶುರಾಮ ತಾಳಯ್ಯ ಕಂದ, ತಂದೆ ವಿಷಯಕ್ಕಾಗಿ ವಿಷ ಕಷ್ಟ ಕೊಡಬೇಡ. ಓ ಪರಶುರಾಮ ನಳ ಪರಶುರಾಮ. ಕೈಲಾಸಗಿರಿಯಿಂದ ಎಲ್ಲಮ್ಮ ಪರಶುರಾಮನ ಕೈ ಬಿಡಿಸಿ ವೇಗದಿಂದ ಓಡಿ ಬಂದಲು. ಅಡವಿ ದಾರಿ ಹಿಡಿದು ಎಲ್ಲಮ್ಮ ಪರಶುರಾಮನ ಕಣ್ಣು ತಪ್ಪಿಸಿ ಮಾದಿಗ ಪೋಸಾನಿಯ ಮನೆ ಮುಂದಿರುವ ಔದುನಲ್ಲಿ ಸಿಡಿದು ಆ ಮಾರ್ಗದಿಂದ ವೇಗದಿ ಸಾಗಿ ಪಾತಾಳ ಲೋಕವನ್ನೇ ಸೇರಿದಲು. ಓಯಮ್ಮ ಕೇಳು, ಓಯಮ್ಮ ಕೇಳು ತಂಗೆಮ್ಮ ಕೇಳು, ಪರಶುರಾಮನು ಬೆನ್ನು ಹತ್ತಿದ. ಓಯಮ್ಮ ಕೇಳು ತಂಗೆಮ್ಮ ಕೇಳು, ಎಲ್ಲಮ್ಮ ಎಲ್ಲೆಂದು ಹುಡುಕುತ್ತ ನಡೆದ. ಓಯಮ್ಮ ಕೇಳು ತಂಗೆಮ್ಮ
ಪರಶುರಾಮ ಪೋತರಾಜ ವೇಷ ಧರಿಸಿ ತಂಗಿಗೆ ಜೋಗಿನಿ ವೇಷ ಹಾಕಿಸಿ ಬೇಬು ತಪ್ಪಲು ಕೋಲು ಹಿಡಿದು ಕುಣಿಯುತ್ತಾ ದನದನ ಹಾಲಿಗೆ ಚಾಬುಕ ಬಾರಿಸುತ್ತಾ ಊರ ಕೇರಿಯ ಮಾರ್ಗ ಹಿಡಿದು ನಡೆದ ಮಾದಿಗ ಪೋಸಾನಿಯ ಮನ ಮುಂದು ಬಂದು ಓಯಮ್ಮ ಕೇಳು ತಂಗೆಮ್ಮ ಕೇಳು ಎಲ್ಲಮ್ಮ ನೀಗಾಗಿ ಕೋಪವೇಗೊಂಡು ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಪರಶುರಾಮನು ಗುರುತಿಸಿಕೊಂಡ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಬುದ್ಧಿಗೆ ಸುತ್ತಾಕಿ ಕೋಪದಿ ಕುಣಿದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಧನದಾನ ಹರಿಗೆ ಬಾರಿಸಿರೆಂದ ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಏಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಹೇಳುವರೆಗೆ ನಿನ್ನ ಬೆನ್ನೆ ಬಿಡದೆ ತಾಳಬಾರದ ಕಷ್ಟ ಕೊಡುವೆ ಹೇಳು ಹೇಳು ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ತಂದೆ ಇಲ್ಲದೆ ಹಡದಿ ನಮಗೆ ತಲೆಮರೆಸಿರುವೆ ಎಲ್ಲಿಯವರೆಗೆ ನಿನ್ನ ತಲೆ ಹಾರಿಸುವೆ ಹೀಗೆ ನಿನ್ನ ತಲೆ ಹಾರಿಸುವೆ ಏ ಸೀಲಗೇಡಿ ನೀ ಎಲ್ಲಿ ಇದ್ದರೂ ನಿನ್ನ ಮಾತ್ರ ನಾ ಬಿಡಲಾರೇನು ಹಿಡಿದಿರುವೆ ನಾ ಕೊಡಲಿಯನ್ನು ಹಿಡಿದಿರುವೆ ನಾ ಕೊಡಲಿಯನ್ನು ನನ್ನ ಎದುರಿಗೆ ಬಂದರೆ ನಿನ್ನ ತಲೆ ಹಾರಿಸಿ ಪಿಂಡ ಕೊಡುವೆನು ಹೇಳು ಹೇಳು ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ನಕ್ಷೆ ಹಾಕಿ ನಾ ಕುಂತಿರುವೆ ಈ ಕಕ್ಷೆಯಲ್ಲಿ ನಿನ್ನ ಕೊಳ್ಳುವೆ ಜ್ವಾಕೆ ಇಂದಿರುವೋ ಎಲ್ಲಮ್ಮ ಸ್ವಾಗೆ ಇದ್ದಿರುವೋ ಎಲ್ಲಮ್ಮ ಈ ಹಠವನ್ನು ನಾ ಬಿಡಲಾರೆ ನಿನಗೆ ಜೀವಂತ ನಾ ಹಿಡಲಾರೆ ಕೊಟ್ಟಿಯಿಂದಲೇ ನಿನಗೆ ಕೊಲ್ಲುವೆ ಬಡ್ಡಿಯಿಂದಲೇ ನಿನಗೆ ಕೊಲ್ಲುವೆ ದುಷ್ಟ ತಾಯಿ ನೀ ಎಲ್ಲಿ ಹೋದರೂ ಎಳೆದು ತಂದು ಮುಂದೆ ನಿಲ್ಲಿಸುವೆ ಹೇಳು ಹೇಳು ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನಾನು ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಏಳು ಏಳು ಎಲ್ಲಮ್ಮ ಹೇಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಹೇಳುವರೆಗೆ ನಿನ್ನ ಬೆನ್ನೆ ಬಿಡದೆ ತಾಳಬಾರದ ಕಷ್ಟ ಕೊಡುವೆ ಹೇಳು ಹೇಳು ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಏಳು ಏಳು ಎಲ್ಲಮ್ಮ ಹೇಳು ಎದ್ದೇಳು ಅಮ್ಮ
ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಏಳು ಏಳು ಎಲ್ಲಮ್ಮ ಏಳು ಎದ್ದೇಳು ಅಮ್ಮ ಏಳು ಎಲ್ಲಮ್ಮ ಎದ್ದು ಬಂದು ನನ್ನ ತಂದೆ ಯಾರು ಹೇಳು ಎಲ್ಲಮ್ಮ ಹೇಳು ಎಲ್ಲಮ್ಮ ಈ ರೀತಿಯಾಗಿ 14 ವರ್ಷ ಕಾಲ ಗತಿಸಿ ಹೋಗಲು ಆಗ ಪಾತಾಳದಲ್ಲಿರುವ ಮಾಹೋರ ಎಲ್ಲಮ್ಮ ರೌದ್ರ ಭಯಂಕರ ಆದಿಶಕ್ತಿ ರೂಪವೇ ಧರಿಸಲು ಕೆಂಡದಂತ ಕೋಪದೊಂದಿಗೆ ಅಮ್ಮನವರು ಎಲ್ಲಮ್ಮ ಪಾತಾಳದಿಂದ ತನ್ನು ಒಡೆದು ಮೇಲಕ್ಕೆ ಬಂದು ತಾಂಡವ ಮಾಡಿದಳು. ಆ ರೌದ್ರ ರೂಪವನ್ನು ಕಂಡು ಪರಶುರಾಮನು ಕೈಯಲ್ಲಿನ ಕೊಡಲಿ ಬಿಟ್ಟು ಕೈ ಜೋಡಿಸಿ ಗಡಗಡ ನಡುಗಿದನಮ್ಮ. ಗೋಯಮ್ಮ ಕೇಳು ಆದಿಶಕ್ತಿನ ಅಂಬ ಭವಾನಿ 100 ಮಹತಾಯರಿಗೆ ಮೂಲವಾದವಳು. ಸಕಲ ಸೃಷ್ಟಿಗೆ ಸರ್ವೇಶ್ವರಿ ನಾನು ಜಗವನ್ನ ಪಾಲಿಸುವ ಜಗಜ್ಜನನಿ. ನಾನು ಹುಡುಗನ್ನು ತೆರೆದರೆ ಉಳಿಯಲಾರೆ ನೀನು ಕಾಮಾಕ್ಷಿ ನಾನೇ ನಾ ಕನಕ ದುರ್ಗೆ ಎಲವೋ ರಾಮ ಓ ಪರಶುರಾಮ ಅಖಿಲ ಬ್ರಹ್ಮಾಂಡಕ್ಕೆ ಮಹತಾಯಿ ನಾನೇ ಎಲವೋ ರಾಮ ಓ ಪರಶುರಾಮ. ಶರಣು ಶರಣು ಎಲ್ಲಮ್ಮ ಶರಣು ಶರಣು ಎಲ್ಲಮ್ಮ ಶರಣಾದೆ ನಿನಗಮ್ಮ ಶರಣು ಶರಣು ಎಲ್ಲಮ್ಮ. ಆದಿಶಕ್ತಿ ಎಂದು ಅರಿಯದೆ ಆದಿಶಕ್ತಿ ಎಂದು ಅರಿಯದೆ ಎಂತ ಕಷ್ಟ ನಾನು ಕೊಟ್ಟೆ ದಯ ತೋರು ಎಲ್ಲಮ್ಮ. ಮಕ್ಕಳ ಮೇಲೆ ತಾಯಮ್ಮ ದಯ ತೋರು ಎಲ್ಲಮ್ಮ. ಮಕ್ಕಳ ಮೇಲೆ ತಾಯಮ್ಮ ದಯ ತೋರು ಎಲ್ಲಮ್ಮ. ಕ್ಷಮಿಸಮ್ಮ ಎಲ್ಲಮ್ಮ. ಆ ಮಹಾಶಕ್ತಿ ಸೌದತ್ತಿ ಎಲ್ಲಮ್ಮ ದೇವಿ ಮಗನು ಕ್ಷಮೆ ಬೇಡೋದು ನೋಡಿ ಶಾಂತಿ ರೂಪ ತಾಳಿದಳು. ತನ್ನ ಗಂಡನ ಹೆಸರು ಹೇಳುತ್ತಾ ತಾ ಪಡೆದ ಕಷ್ಟಗಳನ್ನೆಲ್ಲ 5 ಮಕ್ಕಳಿಗೂ ವಿವರಿಸಿ ಹೇಳಿದಳು ಎಲ್ಲಮ್ಮ. ಕ್ರೂರ ಕಪಟಿ ಕಾರ್ದವೀರ್ಯನು ಕೊಟ್ಟ ಕಷ್ಟಗಳನ್ನು ಹೇಳಿದಳು ಎಲ್ಲಮ್ಮ. ಗೋಯಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಪರಶುರಾಮನ ಕೋಪವು ನೋಡು. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಕಾರ್ದವೀರ್ಯನ ಮೇಲೆ ಬರಿಗಣ್ಣೆ ಇಟ್ಟ. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ತಾಯಿ ಕಣ್ಣೀರು ತನ್ನ ಕೈಯಿಂದೆ ಒರೆಸಿದ. ಓಯಮ್ಮ ಕೇಳು ತಂಗೆಮ್ಮ ಕೇಳು ಓಯಮ್ಮ ಕೇಳು ತಂಗೆಮ್ಮ ಕೇಳು ಪರಶುರಾಮನು ಹಳ್ಳ ಕಡೆಯೂತ ಕೊಡಲಿಯನ್ನು ಕೈಯಲ್ಲಿ ಹಿಡಿದ. ವಾಯುವೇಗಾದಿ ಕೋಟೆಗೆ ಬಂದು ಗದನ ಕೆಣಕುವ ಕೋಪ ತಾಳಿದ. ಕಾರ್ದವೀರ್ಯಗೆ ಹಿಡಿದುಕೊಂಡು ಕೊಡಲಿಯಿಂದವನ ತಲೆ ಹಾರಿಸಿದ.
ಓಯಮ್ಮ ಕೇಳು ತಂಗಮ್ಮ ಕೇಳು ಹಣದ ತಾಯಿ ಋಣ ತೀರಿಸಿಕೊಂಡ ಓಯಮ್ಮ ಕೇಳು ತಂಗಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ತಾಯಿಯ ದಿವ್ಯಾಶೀರ್ವಾದ ಪಡೆದ ಓಯಮ್ಮ ಕೇಳು ತಂಗಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ತಂದೆಯ ವಿವರವನ್ನು ಪಡೆದು ತಮ್ಮಂದಿರ ಜೊತೆ ಪರಶುರಾಮ ತಂದೆಯ ಅಸ್ಥಿ ಇರುವಲ್ಲಿಗೆ ಬಂದು ಸಂಜೀವಿನಿ ಗಿಡ ಮೂಲಿಕೆ ತಂದು ಅಸ್ಥಿ ಮೇಲೆ ಇಟ್ಟು ತಂದೆಗೆ ಮರುಜನ್ಮ ಕೊಟ್ಟ. 5 ಮಂದಿ ಮಕ್ಕಳು ತಂದೆಗೆ ವಂದಿಸಿ ಎಲ್ಲರೂ ಸೇರಿ ತಾಯಿ ಹತ್ತಿರ ಬರುತ್ತಿರುವರಮ್ಮ. ಓ ಯಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಜಮದಗ್ನಿಯಾಗು ಎಲ್ಲಮ್ಮರ ಮಿಲನ ಓಯಮ್ಮ ಕೇಳು ತಂಗಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಎಲ್ಲಮ್ಮ ಸಂತೋಷದ ಕಣ್ಣೀರು ತರಲು ಓಯಮ್ಮ ಕೇಳು ತಂಗಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಮುನಿರಾಜರ ಪಾದಕ್ಕೆ ಶಿರವಾಗಿ ಬೇಡಿದರು ಓಯಮ್ಮ ಕೇಳು ತಂಗಮ್ಮ ಕೇಳು ಓಯಮ್ಮ ಕೇಳು ತಂಗಮ್ಮ ಕೇಳು ಆ ವೀರಾದಿ ವೀರ ಪರಶುರಾಮನು ತಂದೆ ತಾಯರಿಗೆ ಅತಿ ವೈಭವಾನಂದದಿಂದ ಮದುವೆ ಹಾಗೂ ಶೋಭಾನ ಕಾರ್ಯ ಜರುಗಿಸಿದನು. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾವೋಷ್ಟವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಶೃಣ್ವನ್ನೋತಿಭಿತ್ತೇ ದಧಾದನಂ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾವೋಷ್ಟವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಶೃಣ್ವನ್ನೋತಿಭಿತ್ತೇ ದಧಾದನಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಶೃಣ್ವನ್ನೋತಿಭಿತ್ತೇ. ಆ ಮಹಾಶಕ್ತಿ ಮಹೋರ ಎಲ್ಲಮ್ಮ ಜಮದಗ್ನಿ ಮುನಿರಾಜ ಅನಂತ ಕೋಟಿ ಭಕ್ತರನ್ನು ಕಾಪಾಡಲು ಕುಂತಲ್ಲೇ ಶಿಲೆ ರೂಪವನ್ನು ತಾಳಿ ಬಂದ ಭಕ್ತರ ಭವ ದುಃಖ ನಿವಾರಿಸುತ್ತಿರುವರಮ್ಮ. ಆ 7 ಕೊಳ್ಳದ ಮಹತಾಯಿ ಎಲ್ಲಮ್ಮ